ಪ್ರಿಯ ವೀಕ್ಷಕರೇ, ಆರ್ ಎಸ್ ವಿ ಮೀಡಿಯಾ ವಿಷನ್ ಚಾನೆಲ್ಗೆ ಸ್ವಾಗತ. ನಮಸ್ಕಾರ ನಮಸ್ಕಾರ ನಮಸ್ಕಾರ, ಬನ್ನಿ ಸರ್. ಥ್ಯಾಂಕ್ ಯು. ನಭುತೋನ ಭವಿಷ್ಯತಿ ಅನ್ನೋ ಹಾಗೆ ಈ ದಿನದ ನಮ್ಮ ಸಮಾರಂಭವನ್ನ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕು. ಯಾಕೆ ಅಂದ್ರೆ ಪದ್ಮಶ್ರೀ, ಪದ್ಮಭೂಷಣ, ಭಾರತ ರತ್ನ ಮುಂತಾದ ನಮ್ಮ ದೇಶದ ಮಹೋನ್ನತ ಪ್ರಶಸ್ತಿಗಳನ್ನ ಸ್ವೀಕರಿಸುವ ಅರ್ಹತೆ ಇದ್ದರೂ ಕೂಡ ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳ್ಕೊಂಡು ಜನಸೇವೆಗಾಗಿ ತಮ್ಮ ಜೀವಮಾನವನ್ನೇ ಮುಡಿಪಾಗಿಟ್ಟಿದ್ದಾರೆ ನಮ್ಮ ಶ್ರೀಮಾನ್ ಪುರುಷೋತ್ತಮ ಕಾಳೆವರ್ರವರು. ಜನರ ಪ್ರೀತಿಯಿಂದ ಸಿಗೋ ಪ್ರಶಸ್ತಿನೇ ಅತ್ಯಂತ ಶ್ರೇಷ್ಠವಾದುದು ಅಂತ ತಿಳ್ಕೊಂಡಿದ್ದಾರೆ. ಇಂಥ ಮಹನೀಯರು ನಮ್ಮ ಮಧ್ಯೆ ಹುಟ್ಟಿರೋದು ನಮ್ಮ ಪುಣ್ಯ. ಇವರ 45ನೇ ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರ ಶುಭಾಶಯಗಳು. ಈಗ ಶ್ರೀಮಾನ್ ಪುರುಷೋತ್ತಮ ಕಾಳೆವಾರ್ರವರು ಎರಡು ಮಾತಾಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ. ನನ್ನ ಇಷ್ಟೊಂದು ಪ್ರೀತಿಸ್ತಾ ಇರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಈ ನಿಮ್ಮ ಪ್ರೀತಿ ಅಭಿಮಾನ ಪಡೆದಿರೋ ನಾನು ನಿಜಕ್ಕೂ ಧನ್ಯ. ನಾನು ನಿಮ್ಮ ಜೊತೆಲಿರೋದು ನಿಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅಂದ್ರೆ ತಪ್ಪು. ನಿಮ್ಮ ಜೊತೆಯಲ್ಲೇ ನಿಮ್ಮಲ್ಲೇ ಒಬ್ಬನಾಗಿರೋದು ನನ್ನ ಕೋಟಿ ಜನ್ಮದ ಪುಣ್ಯ. ಮಾನವ ಜನ್ಮ ದೊಡ್ಡದು, ಅದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಅಂತ ದಾಸಶ್ರೇಷ್ಠರು ಹಾಡಿದ್ದಾರೆ. ಅದೇ ರೀತಿ ಬಸವಣ್ಣ, ಸರ್ವಜ್ಞ ಮುಂತಾದ ಎಷ್ಟೋ ಜನ ಮಹಾತ್ಮರು ಮನುಷ್ಯನ ಉದ್ಧಾರದ ಬಗ್ಗೆ ಹೇಳಿದ್ದಾರೆ. ಆದ್ದರಿಂದ ಮನುಕುಲದ ಉದ್ಧಾರವೇ ಮನುಷ್ಯನ ಧರ್ಮ, ಅದೇ ದೇವರು. ಸಾಮಾನ್ಯವಾಗಿ ಯಾರಾದರೂ ದೇವರನ್ನ ನೋಡಿದಿರಾ ಅಂದ್ರೆ ಇಲ್ಲ ಅಂತಾನೆ ಹೇಳೋದು. ಆದ್ರೆ ನಾನ್ ಮಾತ್ರ ಖಂಡಿತವಾಗ್ಲೂ ನೋಡಿದೀನಿ ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ನೀವೇ ನನ್ನ ಭಾಗದ ದೇವಿ. ನೀವೆಲ್ರೂ ಸೇರಿ ಅದ್ಧೂರಿಯಿಂದ ನನ್ನ ಹುಟ್ಟಿದ ಹಬ್ಬನ ಆಚರಿಸ್ತಾ ಇದ್ದೀರಾ. ಅಂದ್ರೆ ಆಚರಿಸ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ನಾನು ಚಿರಋಣಿ ಆಗಿದ್ದೀನಿ.
ಏನು ಏನು ಅದು ಏನು ನಾಲ್ಕು ಕಾಸು ಸಂಪಾದನೆ ಮಾಡಿದಾಕ್ಷಣ ನಾನು ದೊಡ್ಡ ಮನುಷ್ಯ ಆಗ್ಲಿಲ್ಲ. ನಾನು ಹೇಳ್ತಾ ಇದ್ದ ಹಾಗೆ ನನ್ನಿಂದ ನಾಲ್ಕಾರು ಜನಕ್ಕೆ ಏನಾದರೂ ಕಿಂಚಿತ್ ಸಹಾಯ ಆಗಬೇಕು ಅನ್ನೋದೇ ನನ್ನ ಭಾವನೆ. ನನ್ನ ಹತ್ರ ಯಾರೇ ಆಗ್ಲಿ, ಎಂಥ ಸಂದರ್ಭದಲ್ಲೇ ಆಗ್ಲಿ, ಸಹಾಯ ಅಂತ ಕೈ ಚಾಚಿ ಬಂದ್ರೆ ನನ್ನ ಮನೆ ಬಾಗಿಲು ತೆಗೆದೇ ಇರುತ್ತೆ. ಕೋಟು ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದಂತ ವ್ಯಕ್ತಿ ಈ ಕಡೆ ಏನಾದ್ರು ಹೋದ್ನ? ಇಲ್ರಿ. ಅದ್ ಸರಿ, ನೀ ಯಾವ ಒಕ್ಕಲು? ಜವರೇನ್ ಒಕ್ಕಲು. ಅಂತ ವ್ಯಕ್ತಿ ಏನಾದ್ರು ಕಂಡ್ರೆ ತಕ್ಷಣ ಬಂದು ನಮಗ್ ತಿಳಿಸು. ಆಯ್ತು. ಎಲ್ಲ ಕಡೆ ಹುಡುಕಿದ್ವಿ ಸರ್, ಆ ವ್ಯಕ್ತಿ ಎಲ್ಲೂ ಇಲ್ಲ. ನೀವು ಸರಿಯಾಗಿ ಹುಡುಕಿಲ್ಲ. ಇಲ್ಲ ಸರ್, ಇಲ್ಲ, ನೀವು ಹೇಳ್ತಾ ಇರುವಂತ ವ್ಯಕ್ತಿ ಸುತ್ತಮುತ್ತ ಎಲ್ಲೂ ಇಲ್ಲ. ಸಂಪರ್ಕ
Fantastic! ರಿಯಲಿ ಇದು ಭೂಲೋಕ ಸ್ವರ್ಗನೇ. ಅದ್ ಸರಿ, ಇಷ್ಟು ವರ್ಷ ಯಾಕಣ್ಣ ನನ್ನಿಂದ ಮುಚ್ಚಿಟ್ಟಿದೆ? ನಿನಗೆ ಜವಾಬ್ದಾರಿ ಒತ್ಕೊಳ್ಳೋ ಟೈಮ್ ಬರ್ಲಿ ಅಂತ. ಜವಾಬ್ದಾರಿ ನನ್ಗೆ ಯಾಕಣ್ಣ ಬೇಕು? ಇಷ್ಟು ವರ್ಷ ಯಾವ್ದಾದ್ರು ಊರಲ್ಲಿದ್ದು ಹಾಳು ಹೋಗಿ ಕುಡಿದು ನನ್ನ ಆರೋಗ್ಯ ಕೆಟ್ಟ ಹೋಗಿದೆ. ಇಟ್ಸ್ ಎ ಗ್ರೇಟ್ ಲಾಸ್ ಫಾರ್ ಮೀ. ಇನ್ಮೇಲಿಂದ ನಾನು ಇಲ್ಲೇ ಇರ್ತೀನಿ. ನೋ ನೋ, ನೀನ್ ಒಪ್ಕೊಂಡ್ರು ಸರಿ, ಬಿಟ್ರು ಸರಿ, ನಾನೀ ಜಾಗ ಬಿಟ್ಟು ಕದಲಲ್ಲ. ಇಲ್ಲಿರೋದು ತುಂಬಾ ಕಷ್ಟ ಕಣೋ. ನನಗೆ ನೀನೇ ರಕ್ಷಾ ಕವಚ ಆಗಿರುವಾಗ ನನಗೇನ್ ಕಷ್ಟ? ಇದು ಹುಡುಗಾಟ ಆಡೋ ಜಾಗ ಅಲ್ಲ. ಇಲ್ಲಿ ಪ್ರತಿನಿತ್ಯ ಬದುಕೋದಕ್ಕೆ ಹೋರಾಟ ಮಾಡಬೇಕು, ಹೊಡೆದಾಡಬೇಕು. ಆ ಶಕ್ತಿ ನಿಂಗಿಲ್ಲ. ನೀನೇ ತಾನೆ ನನಗ ಶಕ್ತಿ. ಈ ಹುಚ್ಚ ಆವೇಶ ಎಲ್ಲ ಬಿಟ್ಟು ಚೆನ್ನಾಗಿ ಕಲಿಯೋದ್ರ ಕಡೆ ಗಮನ ಕೊಡು. ನಾನ್ ಯಾಕಣ್ಣ ಕಲಿಬೇಕು? ಯಾಕೆ ಅಂದ್ರೆ ಬದುಕೋದಕ್ಕೆ. ಅಪ್ಪ ಅಮ್ಮನ ಕಳ್ಕೊಂಡ್ಮೇಲೆ ಚಿಕ್ಕ ವಯಸ್ಸಿಂದ ನೀನೇ ನಂಗೆ ಸಾಕಿದ್ದು. ನನಗೆ ಯೂನಿಫಾರ್ಮ್ ಹಾಕ್ಸಿ ಸ್ಕೂಲಿಗೆ ಕಳಿಸಿದ್ದು, ನೀನೇ ನಂಗೆ ತಿಂಡಿ ತಿನ್ಸಿ ಊಟ ಮಾಡಿಸಿ ನೀನೇ ಮಲಗಿಸಿದ್ದು. ಅದು ಅಣ್ಣನಾಗ ನಾನು ಮಾಡಬೇಕಾದ ಕರ್ತವ್ಯ ಮಾಡಿದೆ. ಈಗ ಬೆಳೆದ ದೊಡ್ಡವನಾಗಿದ್ಯ, ನಿನ್ ಕಾಲ ಮೇಲೆ ನಿಂತ್ಕೋಬೇಕು. ಎಲ್ಲದಕ್ಕೂ ನನ್ನ ಮೇಲೆ ಡಿಪೆಂಡ್ ಆಗಬಾರ್ದು. ನೀನ್ ಸಾವಿರ ಹೇಳಿದ್ರು ಇಲ್ಲಿಂದ ನನ್ ಕದ್ಲಲ್ಲ. ಈ ಕಾಡಿನಲ್ಲಿ ನೀನ್ ಹೇಗಿರಕ್ಕಾಗುತ್ತೆ? ಧಾರಾಳವಾಗಿರ್ತೀನಿ. ದೊಡ್ಡ ಆಲದ ಮರದಲ್ಲಿ ಗುಬ್ಬಚ್ಚಿಗಳು ನೆಮ್ಮದಿಯಾಗಿರುತ್ತವಲ್ಲ, ಹಾಗೆ ನಿನ್ನ ಆಶ್ರಯದಲ್ಲಿ ಹ್ಯಾಪಿ ಆಗಿರ್ತೀನಿ. ಇಲ್ಲಿರೋದ್ ಕಷ್ಟ ಅಂತ ನಿನಗೆ ಗೊತ್ತಾಗೋವರೆಗೂ ನೀನ್ ಹಠ ಬಿಡಲ್ಲ ಅಂತ ಕಾಣುತ್ತೆ. ಏವಾಗ್ತಿ ನನ್ನ ಮಕ್ಕಳ್ರ, ಬಾಕಿ ಕಾಫಿ ಬೀಜನೆಲ್ಲ ಎಲ್ಲರೂ ಬಚ್ಚಿಟ್ಟಿದ್ದೀರಾ? ಚೆನ್ನ ಮಾಧವ, ಏನಾಯ್ತು? ಏನ್ರ ಇದೆಲ್ಲ? ಏಯ್, ಎಲ್ಲ ಸೇರಿ ನಾಟಕ ಆಡ್ತಿದ್ದೀರಾ? ನಮ್ಮ ಎಸ್ಟೇಟ್ ನಲ್ಲಿ ಕೆಲಸ ಮಾಡ್ಕೊಂಡು ನಮ್ ಕಾಫಿ ಬೀಜನ ಕದ್ದಿದ್ದೀರಲ್ಲ, ನಿಮ್ಗೆ ಎಷ್ಟು ಕೊಬ್ಬು? ಇವ್ರು ಕದ್ದಿದ್ದಾರೆ ಬುದ್ಧಿ. ಹಾ, ಇವ್ರನ್ನ ಹಾಗೆ ಪೊಲೀಸ್ ಸ್ಟೇಷನ್ ಹೇಳ್ಕೊಂಡು ಹೋಗ್ತಿದೆ. ಆದ್ರೆ ನಮ್ಮ ಎಸ್ಟೇಟ್ ನಲ್ಲಿ ಇನ್ಯಾವತ್ತು ಕಳ್ಳತನ ಆಗ್ಬಾರ್ದು. ಅದಕ್ಕೆ ಇವ್ರನ್ನ ಇಲ್ಲೇ ಒದ್ದು ಬೆಂಡೆತ್ತಿದ್ರೆ ಇವ್ರು ಯಾವತ್ತು ಕಳ್ಳತನ ಮಾಡೋದಿಲ್ಲ. ಬುದ್ಧಿ, ಇದೊಂದ್ಸಲ ಇವ್ರನ್ನ ಬಿಟ್ಬಿಡಿ ಬುದ್ಧಿ. ಇನ್ಮೇಲೆ ಯಾವತ್ತು ಹಿಂಗಾದಂಗೆ ನಾನ್ ನೋಡ್ಕೋತೀನಿ ಬುದ್ಧಿ. ಇವ್ರನ್ನ ಬಿಡೋದ ಸರ್? ಇವ್ರು ಯಾವತ್ತು ಕಳ್ಳತನ ಮಾಡಿದ್ರು? ಏಯ್, ಯಾರ ಹತ್ರ ಮಾತಾಡ್ತಿದ್ಯ ಅಂತ ಗೊತ್ತಾ ನಿನಗೆ? ಆಫ್ಟರ್ ಆಲ್ ಇನ್ನೊಬ್ಬ ಕೂಲಿ, ನನ್ ಜೊತೆ ಸರಿಸಮನಾಗಿ ಮಾತಾಡೋಷ್ಟು ಧೈರ್ಯ ಬಂತ ನಿನಗೆ? ಅದಲ್ಲ ಸರ್, ಇವ್ರು ಯಾವತ್ತು ಕಳ್ಳತನ ಮಾಡಿದ್ರು, ಎಷ್ಟೊತ್ತು ಕಳ್ಳತನ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾ?
ನಿನ್ನೆ ಸಾಯಂಕಾಲ 6 ಗಂಟೆಗೆ ನಮ್ಮ ಎಸ್ಟೇಟ್ ಗೋಡೌನ್ನಲ್ಲಿ. ಯಾಕೆ ಜೋರಯ್ಯ? ನಿನ್ನೆ ನಮ್ಗೆ ಕೂಲಿ ಕೊಟ್ಟಿದ್ದು ಎಷ್ಟು ಗಂಟೆಗೆ? 6 ಗಂಟೆಗೆ. ಎಲ್ಲಿ? ನಮ್ಮ ಎಸ್ಟೇಟ್ ಅಲ್ಲಿ. ಕೊಟ್ಟವ್ರು ಯಾರು? ನಮ್ ಕ್ಲರ್ಕ್ ಸಾಹೇಬ್ರು. ಅಲ್ಲ, ಈ ನಮ್ ಮಾದಾನು ಚೆನ್ನಾನು ನಿನ್ನೆ ಸಾಯಂಕಾಲ 6 ಗಂಟೆಗೆ ಕೂಲಿನೂ ಇಸ್ಕೊಂಡಿದ್ದಾರೆ, ಅಲ್ಲಿ ಕಳ್ತಾನೂ ಮಾಡಿದ್ದಾರೆ. ಕೂಲಿ ಇಸ್ಕೊಂಡಿದ್ದು ಕ್ಲರ್ಕ್ ಸಾಕ್ಷಿ, ಕಳ್ತಾನ ಮಾಡಿದಕ್ಕೆ ಮ್ಯಾನೇಜರ್ ಸಾಕ್ಷಿ. ಇದ್ರಲ್ಲಿ ಯಾವ್ದು ಸತ್ಯ? ಇವ್ರಿಗೆ ಸರಿಯಾಗಿ ಸುಳ್ಳು ಹೇಳಕ್ಕೂ ಬರಲ್ಲ. ಯಾವುದಕ್ಕೂ ಈ ವಿಷಯ ಪೊಲೀಸ್ ಸ್ಟೇಷನ್ ತೀರ್ಮಾನ ಆಗೋದೇ ಒಳ್ಳೆಯದು. ಆದ್ರೆ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಗಿರೋದು ಮಾದಾನು ಚೆನ್ನ ಅಲ್ಲ, ನಮ್ ಕ್ಲರ್ಕ್ ಇಲ್ಲ ನಮ್ ಮ್ಯಾನೇಜರ್. ಮರ್ಯಾದೆಯಾಗಿ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಇವ್ರಿಗಾದ ಗತಿ ನಿನಗೂ ಆಗುತ್ತ. ಅಲ್ಲ, ಇದುವರೆಗೂ ನಮ್ ಮ್ಯಾನೇಜರ್ಗೆ ಯಾರು ಎದುರು ಮಾತಾಡಿದ್ದೇ ಇಲ್ಲ ಅಂತ. ಅದ್ರಲ್ಲಿ ನೀನ್ ಅವನ್ ಎದುರಿಸ್ಬಿಟ್ಟಿಯಲ್ಲ. ಅವನೇನಾದ್ರೂ ಒಂದ್ ವೇಳೆ ಕೋಪ ಮಾಡ್ಕೊಂಡು ನಾಳೆ ಬೇರೆ ಕೂಲಿ ಇವ್ರು ಕರೆಸ್ಬಿಟ್ರೆ ನಮ್ಮ ಗತಿ? ಚೌರಯ್ಯ, ನೀವೆಲ್ಲ ಹೀಗೆ ಎದ್ರಿಕೊಂಡು ಅವ್ರು ಹೇಳಿದಕ್ಕೆಲ್ಲ ಬಾಳ ಅಲ್ಲಾಡಿಸ್ತಾ ಇದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ. ಎಲ್ರು ಒಗ್ಗಟ್ಟಾಗಿದ್ರೆ ಅವ್ರು ಏನು ಮಾಡಕ್ಕಾಗಲ್ಲ. ಎಲ್ರು ಒಟ್ಟಿಗಿದ್ದು ಏನ್ ಬಂದ್ರು ಎದುರಿಸೋಣ, ಏನಂತೀರಾ? ಇವ್ರು ಯಾರ ನಂಗೆ ಗೊತ್ತಿಲ್ಲ, ನನ್ನ ಹುಡಿತಾ ಇದಾರೆ. ನಾನು ಅವತ್ತೇ ಹೇಳಿಲ್ವಾ ನಿಂಗೆ, ಇಲ್ಲಿ ಬದುಕಬೇಕಾದ್ರೆ ಪ್ರತಿದಿನ ಹೋರಾಡಬೇಕು ಹೊರದಾಡಬೇಕು ಅಂತ. ನಿನ್ನ ಜೀವನ ನೀನೇ ಕಾಪಾಡ್ಕೊ ಹೋಗು. ಅಣ್ಣ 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 ಪ್ಲೀಸ್ ಅಣ್ಣ ಪ್ಲೀಸ್ ಹೆಲ್ಪ್ ಮಾಡಣ. ನಾನು ಹೋಗ್ತಾ ಇದ್ದೀನಿ. ಒಳ್ಳೇದು, ಹೋಗ್ಬಾ. ನಾನು ಹೋಗೋದು ತರಕಾರಿ ತರೋದಿಕ್ಕಲ್ಲ, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಗೊತ್ತು, ಹೋಗ್ಬಾ. ನನ್ನ ತಡೆಯೋದಿಲ್ವಾ? ಇಲ್ಲ. ಒಟ್ಟಲ್ಲಿ ನನ್ ಸಾಗಬೇಕು ಅಂತ ಡಿಸೈಡ್ ಮಾಡಿದ್ಯಾ? ಹೌದು. ಹೌದಾ? ಗುಡ್ ಬೈ. ಸಾಹೇಬ್ರು, ಹೋಗ್ತೀನಿ ಅನ್ಬಿಟ್ಟು ಮೌತಾರನ್ ಬರ್ತಾ ನಿಂತ್ಬಿಟ್ರೆ ನೀನ್ ಹೋಗು ಅಂತ ನಾನು ಹೋಗ್ಬಿಡ್ಬೇಕಾ? ನೋ, ನಾನು ಹೋಗಲ್ಲ. ನೀನ್ ಹೋಗಲ್ಲ ಅಂತ ನನಗೆ ಗೊತ್ತು. ಯಾಕೆಂದ್ರೆ ನೀನು ನನ್ನ ತಮ್ಮ. ತಮ್ಮ
ತಮ್ಮ ಅಂತ ಮಾತ್ರ ಕರಿಬೇಡ, ನನಗೆ ಕೆಟ್ಟ ಕೋಪ ಬರುತ್ತೆ. ನಿನಗೆ ಕೋಪ ಬರಲ್ಲ ಬಿಡು, ಕೋಪ ಬರಂಗಿದ್ರೆ ಅವತ್ತು ಒಣ ತಿಂತಾ ಇರಲಿಲ್ಲ. ನನ್ನ ಪ್ರೀತಿ ಅಣ್ಣ ಅಂತ ನಿನ್ಗೆ ಎಷ್ಟೊಂದು ಗೌರವ ಕೊಟ್ಟಿದ್ದೆ, ನೀನೇ ನನ್ನ ಪ್ರಾಣ ಅಂತ ತಿಳ್ಕೊಂಡಿದ್ದೆ ಅಂತಾದ್ರೆ ನನ್ನ ಪ್ರಾಣ ಕಾಪಾಡು, ನನ್ನ ಪ್ರಾಣ ಕಾಪಾಡು ಅಂತ ಗೋಬರ್ದನು ನೀ ನನ್ನ ಕಡೆ ಮುಖ ಕೂಡ ತಿರುಗಿಸಿ ನೋಡಿಲ್ಲ. ರೌಡಿಗಳಿಗೆ ದುಡ್ಡು ಕೊಟ್ಟು ಹೊಡೆಸಿದ್ರೆ ನಾನು ಹೆದರಿ ಊರು ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡಿದ್ಯಾ? ಹೇಳಣ್ಣ, ಯಾಕೆ ಹೊಡೆಸ್ದೆ? ನಿನಗೆ ಧೈರ್ಯ ಬರಲಿ ಅಂತ. ಅಂದ್ರೆ ನಾನು ಹೇಳಿ ಅಂತನಾ? ವಧೆಗೆ ಎದ್ರಕೊಂಡು ಹೊಡೋನ್ಗೆ ಹೇಳಿ ಅಂತಲೇ ಹೇಳೋದು. ಆ ಹೊಡೆತದಲ್ಲಿ ಅಕಸ್ಮಾತ್ ನಾ ಸತ್ತೋಗಿದ್ರೆ? ಹ, ಸಾಯಲಿಲ್ವಲ್ಲ. ಅಂದ್ರೆ ನಾನ್ ಸಾಯ್ಬೇಕಾಗಿತ್ತ? ಹೀಗಾಗುತ್ತೆ ಅಂತಾನೆ ಮೊದ್ಲೇ ನಾನು ಹೇಳಿದ್ದು. ಇಲ್ಲಿ ಬದುಕಬೇಕಾದ್ರೆ ಹೋರಾಡಬೇಕು, ಪ್ರತಿನಿತ್ಯ ಹೊರಡಾಡಬೇಕು. ಸ್ವಲ್ಪ ಯಾಮಾರದ್ರೆ ಇಲ್ಲಿನ ಜನ ಚಿಂದಿ ಓಡಾಸಿ ಚಿತ್ರಣ ಮಾಡ್ಬಿಡ್ತಾರೆ. ದುಷ್ಟನ ದಿವಸ ತಾಕತ್ ನಿಂಗಿಲ್ಲ ಅಂತ ಗೊತ್ತಾಯ್ತಾನೆ. ತಾಕತ್ ಇಲ್ಲ ಅಂತ ಮಾತ್ರ ಹೇಳ್ಬಿಡೋಣ, ನಿನ್ ಗೌರವ ಧಕ್ಕೆ ಬರುತ್ತೆ ಅಂತ ಸುಮ್ಮನೆ ಅಷ್ಟೇ. ಓ, ಉತ್ತರನ್ ಪುರುಷ ಒಲೆ ಮುಂದೆ ನಾವು ಮಾತಾಡ್ಬೇಡ. ಇಲ್ಲಿನ ವಿಷಯ ನಿನಗೆ ಗೊತ್ತಿಲ್ಲ. ನಾನು ಬಂದದ್ನೆಲ್ಲ ಧೈರ್ಯವಾಗಿ ಎದುರಿಸಿ ನಾನು ಬದುಕನ್ನ ಸೃಷ್ಟಿ ಮಾಡಿಕೊಂಡೆ. ಈಗ ನಾನೇ ರಾಜ, ನಾನೇ ಮಂತ್ರಿ. ಏನೇ ಆದ್ರೂ ಎಲ್ಲದಕ್ಕೂ ದಿಲ್ಲಿ ಇರಬೇಕು. ನನ್ನ ಮಾತನ್ನ ಕೇಳು, ದೂರ ಎಲ್ಲಾದ್ರೂ ಹೋಗಿ ನಿನ್ನ ಬದುಕನ್ನ ನೀನು ಸೃಷ್ಟಿ ಮಾಡ. ನಾನೇ ಸೃಷ್ಟಿ ಮಾಡ್ಕೋಬೇಕು? ನನ್ನ ಜೀವನ, ಬದುಕು, ಜೀವ ಎಲ್ಲ ನೀನೆ. ಎಷ್ಟು ದಿನ ನನ್ನ ಮೇಲೆ ಆಧಾರವಾಗಿದ್ಯಾ? ನಾಳೆ ನಾನು ಸತ್ತೋದ್ರೆ ನಾನು ಸತ್ತೋಗ್ತೀನಿ. ಹ, ಇವನಿಗೆ ಜನದಲ್ಲಿ ಬುದ್ಧಿ ಬರಲ್ಲ. ಇದು ಕಲಿಯುಗ ಕಣೆಯ. ನಾನ್ ರಾಮನೂ ಅಲ್ಲ, ನೀನ್ ಲಕ್ಷ್ಮಣನೂ ಅಲ್ಲ. ಈ ಪ್ರಪಂಚದಲ್ಲಿ ಯಾರು ಯಾರು ಶಾಶ್ವತ ಅಲ್ಲ. ಹೌದು, ನಾಳೆ ನಿನಗೆ ಹೆಂಡತಿ ಬಂದ್ರೆ? ಹೆಂಡತಿನ ಏನು, ಈ ಪ್ರಪಂಚದಲ್ಲಿ ಯಾರೇ ಬಂದರೂ ನಾನ್ ನಿನ್ ಬಿಟ್ಟು ಹೋಗಲ್ಲ. ಹಾಗೆ ಹೇಳ್ಬೇಡ. ತಾತ ಮುತ್ತಾತದ ಕಾಲದಿಂದ ನಡ್ಕೊಂಡು ಬಂದಿರೋದೇ ಹೀಗೆ. ಮನುಷ್ಯ ಅಂತ ಹುಟ್ಟದ ಮೇಲೆ ಮದುವೆ ಆಗ್ಬೇಕು. ಮದುವೆ ಆದ್ಮೇಲೆ ಅವನವನ್ ಹೆಂಡತಿ ಮಕ್ಕಳು ಅಂತ ಬೇರೆ ಹೋಗಿ ಬೆಳೀತಾನೆ ಇರ್ಬೇಕು. ಅದು ಸೃಷ್ಟಿ ನಿಯಮ, ಅದನ್ನ ಎದುರಿಸಕ್ಕಾಗಲ್ಲ. ನಾನದನ್ನ ಮೀರಿ ಪ್ರೂವ್ ಮಾಡ್ತೀನಿ. ಅದು ಸಾಧ್ಯನೇ ಇಲ್ಲ. ಸಾಧ್ಯ ಅಂತ ನಾನ್ ನಿರೂಪಿಸ್ತೀನಿ. ಚೆನ್ನಾಗಿ ಯೋಚನೆ ಮಾಡಿದೆ ರಾಜ್. ನೀನು ಹೇಳ್ದಾಗೆ ಪ್ರಪಂಚದಲ್ಲಿ ಯಾವ್ದನ್ ಬೇಕಾದ್ರೂ ಬಿಟ್ಟು ಬರ್ಬೋದು. ನಾನು ಒಪ್ಕೋತೀನಿ. ಆದ್ರೆ ಹೆಣ್ಣಿನ ಮೋಹದ ಬಲೆಯಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ನಾನು ಏನ್ ಬೇಕಾದ್ರೂ ಸಾಧಿಸ್ತೀನಿ. ಒಂದ್ ವೇಳೆ ನನಗೆ ಮದುವೆಯಾಗಿ ನನ್ನ ಹೆಂಡತಿ ಜೊತೆ ನಾನು ಫಸ್ಟ್ ನೈಟ್ ಅಲ್ಲಿ ಇದ್ರು, ನೀನ್ ಕರೆದ ತಕ್ಷಣ ಅವಳ ಬಿಟ್ಟು ನಿಂಗೋಸ್ಕರ ಬರ್ತೀನಿ. ಇಟ್ಸ್ ಎ ಚಾಲೆಂಜ್. ಚಾಲೆಂಜ್? ಎಸ್. ಓಕೆ, ನಾನು ನಿನಗೊಂದು ಹುಡುಗಿ ತೋರಿಸ್ತೇನೆ. ಆ ಹುಡುಗಿನ ನೀನ್ ಲವ್ ಮಾಡ್ಬೇಕು. ಅಷ್ಟೇ ತಾನೆ? ಆ ವೇಟ್ ವೇಟ್ ವೇಟ್, ನೀನ್ ಆ ಹುಡುಗಿನ ಸಂಪೂರ್ಣ ಲವ್ ಮಾಡಿ ಆ ಹುಡುಗಿ ನಿನ್ನ ಬಿಟ್ಟೇ ಇರಕ್ಕಾಗಲ್ಲ ಅನ್ನೋ ಟೈಮ್ನಲ್ಲಿ ನೀನ್ ಅವಳನ್ನ ಬಿಟ್ಟು ಬರಬೇಕು. ಅಲ್ಲ, ಲವ್ ಮಾಡೋದ್ಯಾಕೆ ಮತ್ ಬಿಡೋದ್ಯಾಕೆ? ಯಾಕೆ ಅಂದ್ರೆ ಒಂದ್ ವೇಳೆ ನೀನ್ ಅವಳ ಪ್ರೇಮಕ್ಕೆ ಸೋತು ಅವಳನ್ನ ಬಿಟ್ಟು ಬರೋದಕ್ಕಾಗೋದೇ ಇಲ್ಲ ಅನ್ನೋದಾದ್ರೆ ನೀನ್ ಅವಳ ಜೊತೆನೇ ಹೋಗ್ಬೇಕು. ಆವತ್ತಿಗೆ ನನ್ನ ನಿನ್ನ ಸಂಬಂಧ ಕಟ್. ಇಲ್ಲ, ನೀನ್ ಅವಳನ್ನ ಬಿಟ್ಟು ಬಂದ್ರೆ ಸಾಯೋವರೆಗೂ ನಿನ್ನ ನನ್ನ ಕಣ್ಣು ರೆಪ್ಪೆಯಲ್ಲಿ ಇಟ್ಕೊಂಡು ಸಾಕ್ತೇನೆ. ಅದಕ್ಕೆ ನಾನ್ ನಿನ್ ತಮ್ಮ ಅಂತ ನಿಂಗ್ ಸಾಧಿಸ್ ತೋರಿಸ್ತೀನಿ. ವಾ ವಾ, ಇವಳೇ ನಿಂಗ್ ಸರಿಯಾದ ಹುಡುಗಿ. ಅಯ್ಯಪ್ಪ, ನನ್ನ ಕೈಲಾಗಲ್ಲಪ್ಪ. ಅಯ್ಯಪ್ಪ, ಮೈ ಗಾಡ್, ನೆನ್ಸ್ಕೊಂಡ್ರೆ ಈಗ್ಲೂ ಮೈಯೆಲ್ಲ ಜುಮ್ಮನತ್ತೆ. ಅವಳದೇನ್ ಕೈಯ ಕಬಳು ತುಂಡ. ಹೋಗಿ ಹೋಗಿ ಲಂಕಡಿನ ಲವ್ ಮಾಡು ಅಂತ ಹೇಳ್ತಿದ್ಯಲ್ಲ, ನನ್ ಕೈಲಾಗಲ್ಲ. ಏ, ಈ ಮಾತ ಹೇಳ ನಿಂಗ್ ನಾಚಿಕೆ ಆಗಲ್ಲ? ಒಂದ್ ಹೆಣ್ಣಾಗಿ ಹೇಗ್ ಪಂಚೋಡ್ರಿ ನೋಡ್ರ, ಅದು ಗಂಡಸರ್ನ. ಅವತ್ ನಾಲ್ಕು ಜನ ನೀನ್ ಅಡ್ಡಿಸ್ಕೊಂಡ್ ಬಂದಿದ್ದಕ್ಕೆ ಮುಖಾಮುಖಿ ಎಲ್ಲ ಜಜ್ಕೊಂಡಿದ್ದೆ. ಅವಳಿಗಿನ ಧೈರ್ಯದಲ್ಲಿ 10% ನಿಂಗಿಲ್ವಲ್ಲೋ? ನೀನು ಗಂಡ್ಸ. ವೇಸ್ಟ್ ವೇಸ್ಟ್. ಅಣ್ಣ, ನಾನ್ ಗಂಡ್ಸಲ್ಲ ಅಂತನಾದ್ರೂ ಹೇಳು, ಇಲ್ಲ ಕೈಲ ಆಗ್ದೇ ಇರೋನು ಅಂತನಾದ್ರೂ ತಿಳ್ಕೊ. ಆದ್ರೆ ಅವಳನ್ ಮಾತ್ರ ಲವ್ ಮಾಡಕ್ಕೆ ನನ್ ಕೈಲಾಗಲ್ಲ. ನನ್ನ ಮಾತು ಗೌರವ ಕೊಡ್ತಿದ್ಮೇಲೆ ನನ್ನ ಜೊತೆಯಲ್ಲಿ ಇರೋದು ಬೇಕಾಗಿಲ್ಲ. ಎಂತ ಜನಪ ಅಣ್ಣ. ಅಣ್ಣ ಅಣ್ಣ, ಈ ಭೂಮಿ ಮೇಲೆ ತಮ್ಮಂಗೋಸ್ಕರ ಅಣ್ಣ, ಅಣ್ಣಂಗೋಸ್ಕರ ತಮ್ಮ ಎಂತೆಂತ ತ್ಯಾಗನ ಮಾಡಿದ್ದಾರೆ. ತಮ್ಮ ಲಕ್ಷ್ಮಣ ಜ್ಞಾನದ ಬಿದ್ದಾಗ ಅಣ್ಣ ಶ್ರೀರಾಮ ಸಂಜೀವಿನಿ ತರಿಸಿ ತಮ್ಮನ್ ಪ್ರಾಣ ಕಾಪಾಡ್ದ. ಆದ್ರೆ ನಮ್ ಸ್ವಂತ ಅಣ್ಣ ತಮ್ಮ ಅನ್ನೋ ಕನಿಕರ ಇಲ್ದೆ ಪ್ರಾಣ ತೆಗೆಯಕ್ ನೋಡ್ತಾ ಇದ್ದಾನೆ. ಏ, ಈ ಹರಿಕತೆ ಎಲ್ಲ ಬೇಡ. ಆ ಹುಡುಗಿನ್ ಲವ್ ಮಾಡಕ್ ಆಗುತ್ತೋ ಇಲ್ವೋ ಹೇಳು. ಅಣ್ಣ, ಆ ಹುಡುಗಿನ್ ಲವ್ ಮಾಡೋ ಬದಲು ಹಾಳ್ ಬಾವಿಗೆ ಬೀಳುವನು, ಸಂತೋಷವಾಗಿ ಬೀಳ್ತೀನಿ. ಹಾಗ್ ಲವ್ ಮಾಡ್ಲೇಬೇಕು ಅಂತಿದ್ರೆ ಹುಡುಗಿನ್ ಬರ, ಬೇರೆ ಹುಡುಗಿನ್ ಲವ್ ಮಾಡ್ತೀನಿ. ನೌ ನೌ ನೌ, ನೀನ್ ಅದೇ ಹುಡುಗಿನೇ ಲವ್ ಮಾಡ್ಬೇಕು, ಇಲ್ಲ ಚಾಲೆಂಜ್ ಅಲ್ಲಿ ಸೋತೆ ಅಂತ ಒಪ್ಪು. ಇದೊಳ್ಳೆ ಕಥೆ ಆಯ್ತು. ನನಗ್ ಲವ್ ಮಾಡಕ್ ಬರಲ್ಲ ಅಣ್ಣ. ನನಗ್ ಬರುತ್ತಲ್ಲೋ. ನಿನಗ್ ಲವ್ ಮಾಡಕ್ ಬರುತ್ತಾ? ಇಲ್ಲ, ನನಗ್ ಬರಲ್ಲ. ಒಬ್ಬ ಲವ್ ಹೇಳ್ಕೊಡ ಎಕ್ಸ್ಪರ್ಟ್ ಇದ್ದಾನೆ. ಲವ್ ಎಕ್ಸ್ಪರ್ಟಾ? ಏ, ಜೀವನದಲ್ಲಿ ಯಾರ್ಯಾರು ಯಾವ್ದಾದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರಂತ ತಿಳ್ಕೋಬೇಕು. ಚಿಟಿಕೆ ಹೊಡೆಯಷ್ಟ್ರಲ್ಲಿ ಹಾಜರಾಗಿರ್ತಾರೆ, ಲವ್ ಮಾಡೋದನ್ನ ಹೇಳ್ಕೊಡ್ತಾರೆ. ಯಾರಣ್ಣ ಅವನು? ಬಂ ಬಂ ಲವ್ನಾಥ್.
ನಿನಗ್ ಲವ್ ಪಾಠ ಹೇಳ್ಕೊಡಕ್ ಬಂದು ಆ ಸಾಧು ಮುಖದ ಮೇಲೆ ನೀರಿಳಿಸ್ಕೊಂಡು ಹೋದ. ನಾನ್ ನಿನ್ ನಂಬಿ ಮುಟ್ಟಾಳ ಆದೆ. ಹತ್ರ ಹೋದ್ರೆ ಸಾಕು, ಒಳ್ಳೆ ಉರ್ಸಂಗಿ ಮಾರಮ್ಮಂತರ ಆಡ್ತಾಳೆ, ನಾನೇ ನನ್ನ ಮಾಡ್ಲಿ? ಒಂದ್ ಹೆಣ್ಣಿನ ಹೊಲ್ಸ್ಕೊಳಕ್ ಆಗಿಲ್ಲ ಅಂದ್ಮೇಲೆ ಇನ್ನು ಈ ಭೂಮಿ ಮೇಲೆ ಯಾಕೋ ಇದೀಯಾ? ಎಲ್ಲಾದ್ರೂ ಹೋಗು, ಹಾಳಾಗ್ ಹೋಗು, ನನಗೊಬ್ ತಮ್ಮ ಇದ್ದ ಅನ್ನೋದ್ ನಾ ಮರ್ತು ಬಿಡ್ತೀನಿ. ನೀನ್ ಇಷ್ಟೊಂದು ಮನ್ಸಿಗೆ ಬೇಜಾರ್ ಮಾಡ್ಕೊಂಡ್ಮೇಲೆ ನಾನು ಏನಾದ್ರು ಒಂದ್ ಮಾಡ್ಲೇಬೇಕು. ಏನ್ ಮಾಡ್ತೀಯ? ನಿನ್ ಮುಖ ಒಂದು ಚಂಬ ಹಾಲು ಕುಡ್ದು ಬಾಯಲ್ಲಿ ಬೆಟ್ಟಿಟ್ಕೊಂಡು ಮಲ್ಕೋ ಹೋಗು. ಹೋಗಾ, ಏನ್ ಮುಖ ನೋಡ್ತೀಯ? ಮಲ್ಕೋ ಹೋಗು. ಹೋಗ್ತೀನಿ ನಾ, ಹೋಗ್ತೀನಿ. ಯಾರ ನೀನು? ಯಾವಾಗ್ಲೂ ನಾನು ಹೋಗೋ ರಸ್ತೆಲ್ಲ ಅಡ್ಡ ಬರ್ತೀಯಲ್ಲ, ಏನೋ ಬೇಕು ನಿಂಗೆ? ನಾನೊಬ್ಬ ಪ್ರೇಮಿ. ಐ ಆಮ್ ಇನ್ ಲವ್. ಐ ಆಮ್ ಸರ್ಚಿಂಗ್ ಫಾರ್ ಲವ್. ವಾಟ್ ವಾಟ್ ಯು ಮೀನ್? ಐ ಲವ್ ಯು. ಯು ಸ್ಕಮ್. ಸ್ಟಿಲ್ ಐ ಲವ್ ಯು. ನನ್ ಸಾರಿ ನನ್ ತಂಟೆಗೆ ಬಂದ್ರೆ ಅಷ್ಟೇ. ವಿರಾಜ್, ಏನಾಯ್ತು ಏನಾಯ್ತು? ಪ್ರೇಮದ ಮೊದಲನೇ ಮೆಟ್ಲಿನ ಹತ್ತಕ್ಕೋದೆ. ಕೊನೆಗೂ ಅವಳನ್ನ ಹೃದಯಕ್ಕೆ ಕೈ ಹಾಕ್ಬಿಟ್ಲ? ಹೃದಯ ಅಂತೆ ಹೃದಯ, ಅವಳಿಗಿರೋದು ಹೃದಯ ಅಲ್ಲಣ, ಕೊಬ್ಬು. ಆ ಕೊಬ್ಬನ ಕಬ್ಬಿನ ಚೆಲ್ಲೆಯಾಗದು ರಸ ಹಿಂಡಿದ ಮೇಲೇನೆ ಹೃದಯ, ಹಾಡು, ಶೋಭನ ಎಲ್ಲ. ನಾನ್ ಯಾರು ಅಂತ ಅವಳಿಗೆ ತೋರಿಸ್ಲೇಬೇಕು. ಇಷ್ಟು ದಿನ ನೀನ್ ಎಷ್ಟು ಅಹಂಕಾರದಿಂದ ಮೆರೆತಿದ್ದೆ, ಇವತ್ತು ನಾನೊಬ್ಬ ಗಂಡ್ಸ್ ಮಾಡೋ ಕೆಲಸ ಮಾಡಿದ್ದೀನಿ. ಹೆಣ್ಣಾಗಿ ನೀನ್ ಏನ್ ಮಾಡ್ಕೋತೀಯ ಮಾಡ್ಕೋ. ವಾ, ಹೀರೋ ಅಂದ್ರೆ ಅವನೇ ಕಣೆ. ಏನ್ ಬೋಲ್ಡ್ ಆಗಿದ್ದಾನೆ, ಸೂಪರ್. ಇಲ್ಲಿ ಮಾತ್ರ ಅಲ್ಲ, ನೀನ್ ಎಲ್ಲಿ ಹೋದ್ರಲ್ಲಿಗೆ ಬರ್ತೀನಿ. ಯಾಕೆಂದ್ರೆ ನಾನು ನಿನ್ ಹೃದಯದಲ್ಲಿದ್ದೀನಿ. ಯಾಕೋ ಹೀಗ್ ಮಾಡ್ತೀಯ? ಯಾರು ನೀನು? ಇವಾಗ್ಲೇ ಹೇಳಲ್ಲ, ಇನ್ನು ಒಂದ್ ಸ್ವಲ್ಪ ಆಟ ಆಡ್ಸದ್ ಮೇಲೆ ಹೇಳ್ತೀನಿ. ಯು ಇಡಿಯಟ್. ಈಗ ಗೊತ್ತಾಯ್ತಾ ಈ ಧೀರಜ್ ಯಾರು ಅಂತ? ಇಷ್ಟೇ ಅಲ್ಲ, ಇನ್ನು ನೋಡ್ತಾ ಇರೋ ಏನೇನಾಗುತ್ತೆ ಅಂತ. ಇಷ್ಟ ಚೆನ್ನಾಗಿ ಮಾತಾಡೋದು ಏನಿಂದ ಕಲ್ತಿಯಪ್ಪ? ಪ್ರೇಮ ಅನ್ನೋದು ಯಾರು ಹೇಳ್ಕೊಡೋ ಪಾಠ ಅಲ್ಲಣ್ಣ, ಅದು ತಾನಾಗೆ ಹೃದಯದಿಂದ ಬರಬೇಕು. ರಿಯಲ್ ಆಗಿ ಲವ್ ಮಾಡೋರಿಗೆ ಆಟೋಮೆಟಿಕ್ ಆಗಿ ಬರುತ್ತೆ. ಇದು ವರ್ಷೆ ನಂಡೆಲ್ಲ ನಂಗೆ ದಿವಸ ಹೊಡಿತಾ ಇದೆಯಾ ಅಣ್ಣ? ಅವಳು ಎದುರಿಗಿದ್ರೆ ನನಗೆ ಗೊತ್ತಿಲ್ಲದ ಹಾಗೆ ಪ್ರೀತಿ ಮಾತುಗಳು ತನಗ್ ತಾನಾಗೆ ಬರುತ್ತೆ. ಖಂಡಿತವಾಗ್ಲೂ ಹೇಳ್ತೀನಣ್ಣ, ಒಂದು ಕ್ಷಣ ಅವಳು ನೋಡದೆ ಹೋದ್ರೆ ನನಗೆ ಹುಚ್ಚ ಹಿಡಿದು ಬಿಡುತ್ತೆ. ಕೆಲವು ದಿವಸಗಳಿಂದ ನೋಡಿದ್ರು, ಎಷ್ಟೋ ವರ್ಷಗಳಿಂದ ನೋಡಿರೋ ಹಾಗಾಗ್ತಾ ಇದೆ. ಜನ್ಮ ಜನ್ಮಾಂತರದ ಪರಿಚಯ ಇತ್ತೇ ಅನ್ನಿಸ್ತಾ ಇದೆ. ಮೂರ್ ಹೊತ್ತು ಅವಳ ಜೊತೆನೇ ಇರ್ಬೇಕು ಅಂತ ನನ್ನ ಹೃದಯ ಮನಸ್ಸು ತತ್ತರಿಸ್ತಿದೆ. ನಿನ್ನ ಭಾವನೆ ಹೀಗೆ, ಅವಳ ಭಾವನೆ? ಅಯ್ಯಪ್ಪ!
ಬುಲೆಟ್ಟೆಲ್ಲ ಆಗೋಯ್ತಾ? ಯಾರು ನೀನು? ಯಾಕೋ ಹೀಗ್ ಮಾಡ್ತಿದ್ಯಾ? ನಂಗೆ ನಿಂತ್ಕೊಳಕ್ ಆಗ್ತಿಲ್ಲ, ಕುತ್ಕೊಳಕ್ ಆಗ್ತಿಲ್ಲ, ನಿಮ್ದು ಯಾರು ನಿದ್ದೆ ಮಾಡಕ್ಕೂ ಆಗ್ತಿಲ್ಲ. ಯಾವತ್ತೂ ಹೀಗಾಗಿರ್ಲಿಲ್ಲ. ಯಾರು ನೀನು? ಐ ಆಮ್ ಸಾರಿ. ನಿನಗೆ ಇಷ್ಟೊಂದು ನೋವಾಗುತ್ತೆ ಅಂತ ಗೊತ್ತಿದ್ದಿದ್ರೆ ನಿನ್ ದಾರಿಗೆ ಅಡ್ಡ ಬರ್ತಾ ಇರ್ಲಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಿನ್ನ ನೋಡ್ತಿದ್ದ ಹಾಗೆ ಯಾವುದೋ ಬಂಧನ ನನ್ನ ಕಟ್ಟಾಕ್ಬಿಡ್ತು. ನಿನ್ನ ಯಾವಾಗ್ಲೂ ನೋಡ್ತಾನೆ ಇರ್ಬೇಕು ಅಂತ ನನ್ನ ಮನ್ಸಲ್ಲಿ ಆಸೆ ಚಿಗುರ್ತು. ನನ್ನ ಮನ್ಸು ನಿನ್ನ ಇಷ್ಟಪಡಕ್ಕೆ ಶುರು ಮಾಡ್ತು. ನಿನಗ್ ತೊಂದರೆ ಕೊಟ್ಟಿದ್ದಕ್ಕೆ ನನ್ನ ಕ್ಷಮಿಸ್ಬಿಡು. ಇನ್ ಯಾವತ್ತೂ ನಾನು ನಿನ್ ಕಣ್ಣಿಗೆ ಬಿಡಲ್ಲ. ಇವ್ರ ಚಿನ್ನದೆಲ್ಲ ಮಾಡ್ಬಿಟ್ಟು ಈಗ ನನ್ ಕಣ್ಗೆ ಬೀಳಲ್ಲ ಅಂತ ಹೋಗ್ತಾ ಇದೀಯಾ? ಮತ್ತೆ ನೀನೇ ನನ್ ಸಾಯ್ಸಕ್ ಬಂದೆ? ನಾನೆಲ್ಲ ಸಾಯ್ಸಕ್ ಬಂದೆ? ಎಲ್ ಸಾಯ್ಸಕ್ ಬಂದೆ? ಸುಮ್ನೆ ನಿನ್ ಜೊತೆ ಜಗಳ ಮಾಡ್ದೆ ಅಷ್ಟೇ. ತೀರಜ್, ಯು ನೋ ಒನ್ ಥಿಂಗ್, ಯಾರ ಜೊತೆ ಹೆಚ್ಚು ಜಗಳ ಆಡ್ತಾರೋ ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ತೀರಜ್, ಕ್ವಾರಲ್ ಇಸ್ ದ ಫಸ್ಟ್ ಸ್ಟೆಪ್ ಆಫ್ ಲವ್. ಸೊ ನಾಳೆ ಬೆಳಗ್ಗೆ ನಿನ್ಗೋಸ್ಕರ ಕಾಯ್ತಿರ್ತೀನಿ. ಓಕೆ, ಸೀ ಯು, ಬಾಯ್. ಮಾತಾಡಿದ್ರೆ ಕೊಂದಾಕ್ಬಿಡ್ತೇನೆ. ಅಣ್ಣ ಅಣ್ಣ, ನಾನು ಹೇಳಿದ್ದೇನು ನೀನು ಮಾಡಿದ್ದೇನು? ನೀನು ಹೇಳಿದಾಗೆ ಅವಳನ್ನು ಕರ್ಕೊಂಡು ಬರ್ಬೇಕು ಅಂತಿದ್ದೆ. ಏನೋ ಅರ್ಜೆಂಟ್ ಕೆಲಸ ಇದೆ, ನಾಳೆ ಬರ್ತೀನಿ ಅಂತ ಹೇಳಿದ್ಲು. ಮುಚ್ಚೋ ಬಾಯ್. ಈಗ ಆ ಹುಡುಗಿಗೋಸ್ಕರ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೆಯಾ? ಏ, ನಾಳೆ ನೀನು ಆ ಹುಡುಗಿ ಹತ್ರ ಹೋಗಿ ಐ ಡೋಂಟ್ ಲವ್ ಯು, ಐ ಹೇಟ್ ಯು ಅಂತ ಹೇಳ್ಬೇಕು. ಅಣ್ಣ ನಾಳೆ ಬೇಡಣ, ನಾಡಿದ್ದು ಹೇಳ್ತೀನಿ. ಯಾಕೆ? ನಾಳೆ ಅವಳದು ಹುಟ್ಟಬಾನ? ಎಷ್ಟೇ ಆಗ್ಲಿ, ನಿನ್ನ ಆ ದೇವರು ಅವಳಿಗೋಸ್ಕರನೇ ಕಳಿಸಿದಾನಲ್ಲ. ಬೆಳಿಗ್ಗೆ ಸೂರ್ಯ ಹುಟ್ಟೋದ್ ಮುಂಚೆನೆ ಇಬ್ರು ಬೆಟ್ಟಕ್ಕೆ ಓಡ್ ಹೋಗಿ ಪ್ರೇಮ ಲೋಕದಲ್ಲಿ ವಿಹರಿಸ್ಬೋದಲ್ಲ. ಅಣ್ಣ, ನಿನಗ ಅಣ್ಣ ಅಂತ ಕರೆಯೋ ಹಕ್ಕಿರೋದು ಚಾಲೆಂಜ್ ಮುಗಿದ ಮೇಲೆ. ಆ ಚಾಲೆಂಜ್ ಪ್ರಕಾರ ನಾಳೆ ನೀನ್ ಆ ಹುಡುಗಿನ ಬಿಟ್ಟು ಬರಬೇಕು. ಪ್ಲೀಸ್ ಅಣ್ಣ, ಸ್ವಲ್ಪ ಕನ್ಸೆಷನ್ ಕೊಡು. ನಥಿಂಗ್ ಡೂಯಿಂಗ್. ಇಬ್ರಲ್ಲಿ ಯಾರು ಬೇಕೋ ನೀನೇ ಆರಿಸ್ಕೊ. ನೀನು ಸೋತಿದ್ದೆ ಆದ್ರೆ ಅವಳು ಬರ್ತ್ಡೇಗೆ ನಾನು ಕೊಡೋ ಗಿಫ್ಟು ನೀನು. ನೀನು ಗೆದ್ದಿದ್ದೆ ಆದ್ರೆ ನಿನಗೆ ಸಿಗೋ ಗಿಫ್ಟು ಈ ಅಣ್ಣ. ಎರಡರಲ್ಲಿ ಯಾವ್ದು ಬೇಕೋ ನೀನೇ ಆರಿಸ್ಕೊ. ತೀರಜ್, ನಿನ್ನ ನೋಡ್ತಾ ಇರೋಕೆ ನನ್ನ ಸಾಧ್ಯನೇ ಇಲ್ಲ. ಯಾವಾಗ್ಲೂ ನಾನು ನಿನ್ ಜೊತೆನೇ ಇರ್ಬೇಕು ಅನ್ಸುತ್ತೆ. ಇದೇನ ಪ್ರೀತಿ ಅಂದ್ರೆ? ನಾನಿನ್ನ ತುಂಬಾ ಪ್ರೀತಿಸ್ತೀನಿ. ನೀನು ತೀರಜ್, ವಾಟ್ ಹ್ಯಾಪೆನ್? ಏನಾಯ್ತು ನಿಮ್ಗೆ? ಐ ಆಮ್ ಸಾರಿ. ನೀನು ನಿನ್ನ ಮರ್ತ್ಬಿಡು. ಗುಡ್ ಜೋಕ್. ಇದು ಜೋಕ್ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನೀನನ್ನು ಮರ್ತ್ಬಿಡು. ನಿನ್ನ ಪ್ರೀತಿಗೆ ನಾನು ಯೋಗ್ಯ ಅಲ್ಲ. ಪ್ರೀತಿ ನೋಗಿತ್ತೇನೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೆ ಬೇಕು. ಐ ವಾಂಟ್ ಯು, ಬಟ್ ಐ ಡೋಂಟ್ ವಾಂಟ್ ಯು. ನಾನು ನಿನ್ನ ಲವ್ ಮಾಡ್ತಿಲ್ಲ. ನೀನನ್ನ ಲವ್ ಮಾಡ್ತಿಲ್ವಾ? ಇಲ್ಲ. ನೀನ್ ಯಾರ ನಂಗೆ ಗೊತ್ತಿಲ್ಲ. ನಾನ್ ಯಾರಂತ ಗೊತ್ತಿಲ್ವಾ? ನಾನ್ ಯಾರಂತ ಗೊತ್ತಿಲ್ವಾ ನಿಂಗೆ? ಇಷ್ಟು ದಿವಸ ನಾಯಿ ಹಾಗೆ ನನ್ನ ಹಿಂದೆ ಸುತ್ತಿ, ಈಗ ಎಲ್ಲ ಆದ್ಮೇಲೆ ನಾನ್ ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ಯಾ? ನನ್ನ ಹೃದಯದಲ್ಲಿ ಆಸೆ ಚಿಮ್ಮ ಹಾಗೆ ಮಾಡ್ದೆ. ಹೇಳು, ನಾನ್ ಯಾರಂತ ಗೊತ್ತಿಲ್ವಾ? ಗೊತ್ತಿಲ್ವಾ? ನಾನ್ ಯಾರಂತ ಗೊತ್ತಿಲ್ವಾ ನಿಂಗೆ? ಗೊತ್ತಿಲ್ವಾ? ಕಂಡು ಬೇರೆ ತರ ಇದೆ ನನ್ಗೆ. ಎಲ್ರ ಮುಂದೆ ಒತ್ಕೊಟ್ಟು ನನ್ನ ಭಾವನೆಗಳನ್ನ ಕೇಳಿಸಿ ಈಗ ನಾನು ಯಾರು ಗೊತ್ತಿಲ್ಲ ಅಂತಿದ್ಯಾ? ನಾನು ಹೋದ ಕಡೆ ಎಲ್ಲ ಹಿಂದೆ ಬಂದು ಐ ಲವ್ ಯು, ಐ ಲವ್ ಯು ಅಂತ ಹೇಳ್ತಾ ಇದೆಯಲ್ಲ, ಆಗ್ಲೂ ನಾನು ಯಾರಂತ ನಿನಗೆ ಗೊತ್ತಿರ್ಲಿಲ್ವಾ? ಗೊತ್ತಿರ್ಲಿಲ್ವಾ? ಹೇಳೋ, ನಾನು ನಿಂಗೆ ಎಷ್ಟೇ ಅವಮಾನ ಮಾಡಿದ್ರು ಸಹಿಸ್ಕೊಂಡು ನನ್ನ ಪ್ರೀತಿಸ್ತೀನಿ ಅಂತ ಹೇಳ್ದೆ. ಆಗ ನನ್ನ ನಿಜವಾಗ್ಲೂ ಪ್ರೀತಿಸುವಂತ ಹುಡುಗ ಸಿಗ್ತಾ ಅಂತ ಎಷ್ಟು ಸಂತೋಷ ಪಟ್ಟೆ. ಆದ್ರೆ ಈಗ ನನ್ನ ಪ್ರೀತಿಸಲ್ಲ ಅಂತ ಹೇಳ್ತಿದ್ಯಾ? ನಿಂಗೆ ನಾಚಿಕೆ ಆಗಲ್ಲ? ಹೇಳೋ. ಏನ್ ಹೇಳಿ? ನಾನು ನಿನಗೆ ಹೇಗೆ ಹೇಳಿ? ಏನು ಅಂತ ಹೇಳಿ?
ನೀನ್ ಯಾಕ್ ಪರಿಚಯ ಆದೆ, ಯಾಕ್ ಲವ್ ಮಾಡ್ದೆ, ನೀನ್ ಯಾರು ಅಂತ ನನಗ್ ಗೊತ್ತಿರ್ಲಿಲ್ಲ. ನಮ್ಮಣ್ಣ ನಿಂಗ್ ತೋರಿಸಿ ಲವ್ ಮಾಡು ಅಂದ, ಮಾಡ್ದೆ. ನೀನು ಪ್ರೀತಿ, ನಿನ್ನ ಬಿಟ್ ಬರಕ್ ಆಗಲ್ವೇನೋ ಅನ್ನೋ ಸಂದರ್ಭದಲ್ಲಿ ನಾನ್ ನಿನ್ ಬಿಟ್ ಬರ್ಬೇಕು ಅಂತ ಬೆಟ್ ಕಡ್ತ. ನನ್ನ ಸಾಕಿ ಸಲಹಿ ಬೆಳೆಸಿದ್ದೆಲ್ಲ ನಮ್ಮಣ್ಣ. ನಮ್ಮಣ್ಣನೇ ನನ್ನ ದೇವರು. ಅವನ್ ನಿನ್ ಲವ್ ಮಾಡು ಅಂದ, ಮಾಡ್ದೆ. ಈಗ ಬಿಟ್ ಬಾ ಅಂದ, ಬಿಟ್ಟೆ. ಕಾರಣ ಗೊತ್ತಿಲ್ಲ. ನಿಮ್ಮಣ್ಣ ನಾನು ನೋಡೇ ಇಲ್ಲ, ಅವ್ರಿಗೂ ನನಗೂ ಏನ್ ದ್ವೇಷ ಗೊತ್ತಿಲ್ಲ. ನಿಮ್ ನಿಮ್ ಬೆಟ್ಟಗೋಸ್ಕರ ನನ್ನ ಬಲಿಪಶು ಮಾಡ್ತೀರಾ? ಹೌ ಡೇರ್ ಯು ರಾಸ್ಕಲ್. ಬಾರ ನನ್ ಜೊತೆ. ಎಲ್ಲಿಗೆ? ನಿಮ್ಮಣ್ಣನ ಹತ್ರಕ್ಕೆ. ನಿಕ್ಕಿ, ನಿಕ್ಕಿ, ಯಾಕೆ ಬೇಡ ಬಿಡು, ಅಣ್ಣ ಬಂದ್ರೆ ಏನಾದ್ರೂ ತಿಳ್ಕೊತಾನೆ. ಹೇಳು, ಮತ್ ಕೇಳು ನಿಕ್ಕಿ. ಹಲೋ, ಓ ನೀನೇನ ಇವನಣ್ಣ? ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ನಿನ್ನ ಇವನು ತನ್ನ ಸರ್ವಸ್ವ ಅಂತ ಹಮ್ಮಿಕೊಂಡಿದ್ದಾನೆ. ಒಂದ್ ಹೆಣ್ಣನ್ನ ನಂಬಿಸಿ ಪ್ರೀತಿಸಿ ಅವಳನ್ನ ಅರ್ಧಕ್ಕೆ ಬಿಟ್ಟು ಬಾ ಅಂತ ಪಾಠ ಹೇಳ್ಕೊಟ್ಟಿದ್ಯಲ್ಲ, ನಾಚಿಕೆ ಆಗಲ್ಲ ನಿಂಗೆ? ನನ್ನ ನಿರಾಕರಿಸೋಕೆ ಏನ್ ಕಾರಣ ಅಂತ ನಿನ್ ತಮ್ಮ ಹೇಳಲಿಲ್ಲ, ಅದಕ್ಕೆ ನಿನ್ನನ್ನ ಕೇಳೋಣ ಅಂತ ಬಂದೆ. ಕಾರಣ ಹೇಳೋ ಅಗತ್ಯ ನನಗಿಲ್ಲ, ಆದ್ರೆ ತಿಳ್ಕೊಳ್ಳೋ ಅಗತ್ಯ ನನ್ಗಿದೆ. ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಬೇಕಂದಾಗ ಹಾಕೊಂಡು ಬೇಡ ಅಂದಾಗ ಹರಿದು ಬಿಸಾಕೋ ಬಟ್ಟೆ ಅನ್ಕೊಂಡಿದ್ಯಾ? ನಿನ್ ನೋಡಿದ್ರೆ ಗೊತ್ತಾಗತ್ತೆ ನೀನೊಂದು ಒಂಟಿ ಮರ ಅಂತ. ನೀನು ಯಾವ್ದಾರ ಹುಡುಗಿನ ಪ್ರೀತಿಸಿದ್ರೆ ನಿನಗೂ ಪ್ರೀತಿ ಪ್ರೇಮದ ಅರ್ಥ ಗೊತ್ತಾಗಿರುತ್ತೆ. ಶಟ್ ಅಪ್. ನನ್ನ ಪ್ರೀತಿ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ. ನಮ್ ಪ್ರೀತಿ ಮುರಿಯೋದಿಕ್ಕೆ ನಿನ್ಗೇನಿದೆ ಅಧಿಕಾರ? ನಿನ್ ತಮ್ಮನಾಗ ಹುಟ್ಟಿದಕ್ಕೆ ನೀನ್ ಏನ್ ಹೇಳಿದ್ರು ಮಾಡ್ಬಿಡ್ಬೇಕಾ? ನನ್ ಲವ್ ಮಾಡಿ ಅರ್ಧಕ್ಕೆ ಬಿಟ್ಟು ಬಾ ಅಂತ ಯಾಕೆ ಹೇಳ್ದೆ? ನಾನ್ ಏನ್ ದ್ರೋಹ ಮಾಡ್ದೆ ನಿಂಗೆ? ದ್ರೋಹ ಮಾಡಿದ್ದು ನೀನಲ್ಲ, ನಿನ್ನ ಶ್ರೀಮಂತಿಗೆ. ಬಡವರು ಶ್ರೀಮಂತರು ಹಾವು ಮುಂಗಿಸಿ ಇದ್ದಾಗ ಒಂದಾದ್ರೂ ಸಾಧ್ಯನೇ? ನನ್ ಶ್ರೀಮಂತಿಗೆ ಬಗ್ಗೆ ನಿನ್ಗೆ ಅನುಮಾನನ? ಎಸ್. ನಿಮ್ಮಿಬ್ಬರ ಪ್ರೀತಿ ಗಾಢ ಆದ್ಮೇಲೆ ನಿಮ್ಮ ಅಪ್ಪನ ಮಾತನ್ನ ಕೇಳ್ಕೊಂಡು ನನ್ನ ತಮ್ಮನ ದೂರ ಮಾಡಿದ್ರೆ ಅವನ್ ತಲೆ ಕೆಟ್ಟು ಹುಚ್ಚಿರ್ದು ಸತ್ತೋಗ್ತಾನೆ. ನಿನ್ ತಮ್ಮ ದೂರ ಆದ್ಮೇಲೆ ನಾನ್ ಮಾತ್ರ ಬದುಕಿರ್ತೀನಿ ಅಂತ ತಿಳ್ಕೊಂಡ್ಯಾ? ನಾನು ಸತ್ತೋಗ್ತೀನಿ. ಈ ತರ ಮಾತೆಲ್ಲ ಕತೆ ಕಾದಂಬರಿಲಿ ಓದಕ್ ಚೆನ್ನಾಗಿರುತ್ತೆ, ಜೀವನದಲ್ಲಿ ಅಳವಡಿಸ್ಕೊಳಕಾಗಲ್ಲ. ನಾನ್ ನಿಜವಾಗ್ಲೂ ನಿಮ್ ತಮ್ಮನ ಪ್ರೀತಿಸ್ತಿದ್ದೀನಿ ಅಂತ ತೋರ್ಸಕ್ ನಾನು ಏನ್ ಮಾಡ್ಬೇಕು? ಮೊದ್ಲು ನಿಮ್ ತಂದೆನ ಒಪ್ಸು. ಅಷ್ಟೇ ತಾನೆ, ಈ ಪ್ರಪಂಚದಲ್ಲಿ ನಾನ್ ಯಾವ ವಸ್ತುನ ಆಸೆ ಪಟ್ರು ನಮ್ ತಂದೆ ಬೇಡನಲ್ಲ. ನೀನ್ ಅನ್ಕೊಂಡಷ್ಟು ಸುಲಭ ಅಲ್ಲ, ಮೊದ್ಲು ಒಪ್ಸು. ಖಂಡಿತವಾಗ್ಲೂ ಒಪ್ಪಿಸ್ತೀನಿ, ನಾಳೆ ನನ್ನ ಮನೆಗೆ ಬನ್ನಿ. ನಮಸ್ಕಾರ. ಹಾಯ್, ಬನ್ನಿ ಒಳಗೆ. ಪ್ಲೀಸ್ ಕಮ್. ಬನ್ನಿ ಕೂತ್ಕೊಳ್ಳಿ, ಒಂದ್ ನಿಮಿಷ ಬರ್ತೀನಿ. ಕೋಪ ಇರುತ್ತೆ. ಹೊರಗಿನ ಜನಕ್ಕೆ ಅವನ್ ಎಷ್ಟೇ ಕೋಪಿಸ್ನ ಕಂಡ್ರು ಅವನ್ ಹೃದಯ ಮಾತ್ರ ತುಂಬಾ ಮೃದು. ಇಂಥ ಅಣ್ಣನ್ ಪಡೆಯೋದಕ್ಕೆ ನಾನು ಎಷ್ಟು ಜನ ಪುಣ್ಯ ಮಾಡಿದ್ದು. ನಿಕ್ಕಿ, ನಮ್ ಡ್ಯಾಡಿ ಬಂದ್ರು, ಒಂದ್ ನಿಮಿಷ ಬಂದೆ. ನಿಕ್ಕಿ, ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ಮೈ ಚೈಲ್ಡ್. ಥ್ಯಾಂಕ್ ಯು. ಸಾರಿ ಮಾ, ಎಷ್ಟು ಪ್ರಯತ್ನ ಪಟ್ರು ನಿನ್ ಬರ್ತ್ಡೇಗ್ ಬರಕ್ ಆಗ್ಲಿಲ್ಲ, ಒಂದ್ ಅರ್ಜೆಂಟ್ ಮೀಟಿಂಗ್ ಇತ್ತು. ಪರವಾಗಿಲ್ಲ ಬಿಡಿ ಡ್ಯಾಡ್, ಇಷ್ಟು ವರ್ಷ ನಾನು ಎಲ್ಲಾ ಬರ್ತ್ಡೇಗೂ ಇದ್ರಲ್ಲ, ಫಸ್ಟ್ ಟೈಮ್ ತಾನೇ ಮಿಸ್ ಆಗಿರೋದು. ಅದಿರ್ಲಿ, ನಾನ್ ನಿಮ್ಗೊಂದು ಸರ್ಪ್ರೈಸ್ ಕೊಡೋಣ ಅಂತ. ನಿಮ್ ಬರ್ತ್ಡೇಗೆ ನನಗ್ ಸರ್ಪ್ರೈಸ್? ಅದೇನಮ್ಮ ಅದು? ತಡೀರಿ ತಡೀರಿ. ಡ್ಯಾಡಿ, ಇವರು ಧೀರಜ್ ಅಂತ, ನಾವಿಬ್ರು ಒಬ್ಬರನ್ನೊಬ್ರು ಪ್ರೀತಿಸ್ತಿದ್ದೀವಿ. ಹಲೋ. ಹಲೋ. ಹಲೋ ಸರ್. ಡ್ಯಾಡಿ, ಇಷ್ಟು ವರ್ಷ ನಾನ್ ಏನ್ ಕೇಳಿದ್ರು ನೀವ್ ಇಲ್ಲ ಅಂದಿಲ್ಲ. ಈಗ್ಲೂ ಅಷ್ಟೇ, ನನ್ನ ಮಗಳು ಇಷ್ಟಪಟ್ಟಿದ್ದನ್ನ ನಾನು ಯಾವತ್ತೂ ಇಲ್ಲ ಅಂದಿಲ್ಲ, ಅನ್ನೋದು ಇಲ್ಲ. ಮಿಸ್ಟರ್ ಧೀರಜ್,
ನಿಮ್ಮ ತಂದೆ ತಾಯಿನ ಕರೆಸಿ ಮಾತಾಡೋಣ. ನನಗೆ ತಂದೆ ತಾಯಿ ಯಾರೂ ಇಲ್ಲ, ಅಣ್ಣ ಒಬ್ಬರೇ ಇರೋದು. ಓಕೆ, ಅವ್ರನ್ನೇ ಕರೆಸಿ. ಬೇಡಿ, ಅವರಾಗ್ಲೇ ಬಂದು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ನೀವು ಎಂಥವ್ರು ಅಂತ ನನಗೆ ಗೊತ್ತು, ಅದಕ್ಕೆ ಇವ್ರನ್ನ ಇವರಣ್ಣನ ನಾನೇ ಕರೆಸ್ತೆ. ಅವ್ರು ನಿಮ್ಗೋಸ್ಕರ ರೂಮಲ್ಲಿ ಕಾಯ್ತಾ ಇದ್ದಾರೆ, ಬನ್ನಿ. ಹ್ಮ್, ಇರ್ಲಿ ಇರ್ಲಿ, ನಿಮ್ ಪಾಡಿಗೆ ನೀವು ಮಾತಾಡ್ತಾ ಇರಿ, ನಾನು ಅವ್ರ ಜೊತೆ ಹೋಗಿ ಮಾತಾಡ್ತೀನಿ. ಹಲೋ, ಐ ಆಮ್ ಪುರುಷೋತ್ತಮ್ ಕಾಳೇವಾ. ನಾನು ಯಾರು ಗೊತ್ತಾಯ್ತಾ, ನಿನ್ನ ಮಗಳ ಭವಿಷ್ಯ, ನಿನಗೆ ಭೂತ ಭೂತಕಾಲ. ಯಾಕೆ ಇಷ್ಟೊಂದು ಗಾಬರಿ ಆಗಿದೆ ಕಳವಾರ್? ಒಂದ್ಸಲ ಹಿಂದಿಂದ ಲಗ್ನ ಹಾಪಿಸ್ಕೊ. ನಾನು ಚೈತ್ರ ಹೇಗಿದ್ವಿ, ನಮ್ದೇ ಆದ ಕನಸುಗಳನ್ನ ಕಟ್ಕೊಂಡು ಸುಂದರವಾದ ಲೋಕದಲ್ಲಿ ಬೇರಿಸ್ತಾ ಇದ್ವಿ. ಜೋಡಿ ಆರೋಗ್ಯಗಳು, ಜನರು ಬೇಸರ ನೇಗೋ ರಾಗಗಳು. ನಮಸ್ಕಾರ, ನಾನು ಪುರುಷೋತ್ತಮ್ ಕಾಳೇವ. ನಿಮ್ಮ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು, ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಯ್ತು. ಹಾಗೆ ನಿಮ್ ಸೌಂದರ್ಯ ನನ್ ಕಣ್ಣನ್ನೇ ಕಿತ್ಕೊಂಡ್ಬಿಡ್ತು. ನಿಮ್ ಸಂತೋಷನೇ ನಮ್ ಸಂತೋಷ. ಹತ್ತಾರು ಜನಕ್ಕೆ ಸಂತೋಷ ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ತಪ್ಪು ತಪ್ಪು, ಹತ್ತಾರು ಜನಕ್ಕೆ ಸಂತೋಷ ಕೊಡೋದು ನನಗಿಷ್ಟ ಇಲ್ಲ. ನಾನೊಬ್ನೇ ಸಂತೋಷ ಪಡಬೇಕು. ನಿನ್ನ ಸೌಂದರ್ಯನ ನಾನೊಬ್ನೇ ನೋಡ್ತಾ ಆನಂದ ಪಡಬೇಕು. ಅಂದ್ರೆ? ಅಂದ್ರೆ ಅರ್ಥ ಆಗ್ಲಿಲ್ಲ. ಈ ಸೌಂದರ್ಯ ನಿಧಿ ನನ್ ಸ್ವಂತ ಆಗ್ಬೇಕು ಅಂತ. ಕಾಳೇವಾರ ಅಂದ್ರೆ ತುಂಬಾ ಗಣ್ಯ ವ್ಯಕ್ತಿಗಳು, ಬಹಳ ದೊಡ್ಡ ಮನುಷ್ಯರು ಅಂತ ಊರವರೆಲ್ಲ ಹೇಳ್ತಿರ್ತಾರೆ. ನೀವು ಹೀಗೆಲ್ಲ ಮಾತಾಡ್ತೀರಾ? ಬಾಯಿರೋದು ಮಾತಾಡೋದಕ್ಕೆ, ಕಣ್ಣಿರೋದು ನೋಡೋದಕ್ಕೆ, ಮನಸ್ಸಿನಲ್ಲಿರೋದನ್ನ ಹೇಳೋದಕ್ಕೆ ದೊಡ್ಡ ಮನುಷ್ಯರು ಗಣ್ಯ ವ್ಯಕ್ತಿಗಳು ಅನ್ನೋ ಭೇದ ಇಲ್ಲ. ಇನ್ನೂ ತಿಳಿಯಾಗಿ ಹೇಳಬೇಕು ಅಂದ್ರೆ ನೀನೀಗ ನನ್ನೋಳಾಗ್ಬೇಕು. ಐ ವಾಂಟ್ ಯು. ಹೌ ಡೇರ್ ಯು. ಹೋಗೋ ಆಚೆಗೆ. ಗೆಟ್ ಔಟ್ ಆಫ್ ಮೈ ಸೈಟ್. ಗೆಟ್ ಔಟ್. ಚೈತ್ರ, ಅಶೋಕ್, ಏನಾಯ್ತು? ಈ ದೊಡ್ಡ ಮನುಷ್ಯ ಬಾಯಿ ಬಂದ ಹಾಗೆ ಮಾತಾಡ್ತಿದ್ದಾನೆ. ಮಿಸ್ಟರ್ ಅಶೋಕ್, ನಿನಗ್ ನಾನು ಯಾರು ಏನು ಅಂತ ಚೆನ್ನಾಗಿ ಗೊತ್ತು. ನಾನು ಏನೇ ಬಯಸಿದ್ರು ಅದು ನನಗೆ ಸಿಗ್ಲೇಬೇಕು, ದಕ್ಕಲೇಬೇಕು. ತಪ್ಪು ಮಾಡಿದೆ ಅಶೋಕ್, ತಪ್ಪು ಮಾಡಿದೆ. ಈ ಕಾಳೆ ವಾರನ ಮೇಲೆ ಕೈ ಮಾಡಿ ಯಾರು ಈ ಊರಿನಲ್ಲಿ ಉಳಿದಿಲ್ಲ, ಉಳಿಯೋದು ಇಲ್ಲ. ನನ್ನ ಹೊಡೆದ ನಿನ್ನ ಎಲ್ಲ ಸೂತ್ರಗಳನ್ನು ಕಿತ್ತಾಕಿ ನಿಲ್ಲಕ್ಕಾಗಬಾರ್ದು, ನಡೆಯಕ್ಕಾಗಬಾರ್ದು. ಹಾಗ್ ಮಾಡ್ತೀನಿ. ಹುಷಾರ್. ಏನಾಗಣ, ನೀವು ಇಷ್ಟು ಲೇಟ್ ಮಾಡ್ಬಿಟ್ಟ. ಅದು ಮತ್ತೆ ನಾನೀಗ ಬಂದಿದ್ದು ಇನ್ಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಹೋಗಕ್ಕೆ. ಬರಲ್ಲ, ನಾಳೆ ಪ್ರೋಗ್ರಾಮ್ ಇದೆಯಲ್ಲ. ಐ ಆಮ್ ಸಾರಿ ಅಶೋಕ್, ನಾನು ಇನ್ಮೇಲಿಂದ ಈ ಮ್ಯೂಸಿಕ್ ಪ್ರೋಗ್ರಾಮ್ ಆರ್ಗನೈಸಿಂಗ್ ಮ್ಯಾನೇಜರ್ ಕೆಲಸ ಯಾವುದೂ ಮಾಡಲ್ಲ. ಯಾಕೆಂದ್ರೆ ನನಗೆ ಬೇರೆ ಕಡೆ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ. ನಾಗಣ, ನೀವು ಅಶೋಕ್ ಬಾ ಕೌಶಿಕ್. ನಾಗಣ ನಾಳೆ ಪ್ರೋಗ್ರಾಮ್ ಬರಲ್ಲ ಅಂತಿದ್ದಾರೆ, ನೀನಾದ್ರೂ ಹೇಳು. ಬೇರೆಯವ್ರಿಗೆ ಹೇಳೋಕ್ಕೆ ನನಗೆ ಅಧಿಕಾರ ಇಲ್ಲ, ಯಾಕೆಂದ್ರೆ ನಾನು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ಅಶೋಕ್, ನಾನು ಬಿಟ್ಟು ಹೋಗ್ತಾ ಇದ್ದೀನಿ, ನನಗೂ ಒಳ್ಳೆ ಕಡೆ ಕೆಲಸ ಸಿಕ್ಕಿದೆ. ಬಾಲು, ನೀನು ಬಿಟ್ಟು ಹೋಗ್ತಿದ್ಯಾ ತಾನೆ? ಯಾಕೆ
ಏನಾಯ್ತು ನಿಮ್ಗೆಲ್ಲ? ಎಲ್ಲರೂ ಒಟ್ಟಿಗೆ ಒಳ್ಳೆ ಸಂಬಂಧ ಬಿಟ್ಟು ಹೋಗ್ತೀನಿ ಅಂತಿರಲ್ಲ, ಎಷ್ಟು ದಿವಸದಿಂದ ಈ ರೀತಿ ನಂಗೆ ಕುತ್ಕೋ ಹೋಗ್ಬೇಕು ಅಂತ ಹೊಂಚ ಹಾಕ್ತಿದ್ರಿ. ಬಾಲು, ಫುಟ್ಪಾತ್ ಅಲ್ಲಿ ಬಾರಿಸ್ತಿದ್ ನಿನ್ನ ಕರ್ಕೊಂಬಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಕ್ಕೆ ಇದೇ ನಾನು ನೀನು ಮಾಡೋ ಉಪಕಾರ. ನೀವೆಲ್ಲ ನನ್ನ ಪ್ರಾಣ ಸ್ನೇಹಿತರು ಅಂತ ಬಂದ ದುಡ್ಡನ್ನೆಲ್ಲ ಸಂವಾದ ಹಂಚ್ಕೊಂಡಲ್ಲ, ಅದಕ್ಕಿದೇನು ನೀವು ಕೂಡ ಬರವಳಿ? ನನ್ನ ಸ್ವಂತದವ್ರಿಗಿಂತ ನಿಮ್ಮನ್ನ ಹೆಚ್ಚಾಗಿ ನೋಡ್ಕೊಂಡಲ್ಲ, ಅದಕ್ಕಿದೇನು ನೀವು ಕೂಡ ಬೆಲೆ? ಸಮಯ ನೋಡ್ಕೊಂಡು ಅನ್ನ ಹಾಕಿದ ಕೈನ ಕಚ್ಚೋ ಅಂತ ಕೆಟ್ಟ ಮನುಷ್ಯರು ನೀವು ಅಂತ ನಾನು ತಿಳ್ಕೊಂಡಿರಲಿಲ್ಲ. ನೋಡಿ, ನಾಳೆ ಮಂಗಳೂರಲ್ಲಿ ಸಿಎಂ ಮುಂದೆ ನಡೆಯೋ ಪ್ರೋಗ್ರಾಮ್ ಏನಾದರೂ ಎಡವಟ್ಟಾಗ್ಬಿಟ್ರೆ ನಾನೆಲ್ಲೂ ತಲೆ ಎತ್ಕೊಂತಿರೋಕ್ಕಾಗಲ್ಲ. ದಯವಿಟ್ಟು ಅದೊಂದು ಪ್ರೋಗ್ರಾಮ್ ನಡೆಸ್ಕೊಟ್ಟು ಆಮೇಲೆ ನೀವೆಲ್ಲಾದರೂ ಹಾಳಾಗೋದು, ಐ ಡೋಂಟ್ ಕೇರ್. ನೀನ್ ತಲೆ ಎತ್ಕೊಂಡು ಓಡಾಡ್ಲಿ ಅಂತ ನಾವು ನಿಮ್ ಜೊತೆಲಿದ್ರೆ ನಮ್ ತಲೆಗಳು ಹೋಗುತ್ತಷ್ಟೇ. ಅಂದ್ರೆ ಆ ಕಳೆವಾರನ ಎದುರಾಕೊಳ್ಳಕ್ಕೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಇದೆಲ್ಲ ಕಾಳೆವಾರ ಕರಾಮತ್ತ. ನಮ್ಗೆಲ್ಲ ಕೈ ತುಂಬಾ ಸಂಬಳ, ಒಳ್ಳೆ ಕೆಲಸ ಕೊಟ್ಟಿದ್ದಾರೆ. ವಾಸಕ್ಕೆ ಫ್ರೀ ಕ್ವಾರ್ಟರ್ಸ್, ಓಡಾಡೋದಕ್ಕೆ ವೆಹಿಕಲ್, ಆರಾಮ್ ಜೀವನಕ್ಕೆ ಏನೇನ್ ಬೇಕು ಎಲ್ಲ ಸೌಕರ್ಯ ಕೊಟ್ಟಿದ್ದಾರೆ. ಇದಕ್ಕಿಂತ ಒಬ್ಬ ಮನುಷ್ಯ ಇನ್ನೇನ್ ಬೇಕು? ಅದಕ್ಕೆ ನಾವೆಲ್ಲ ಹೋಗ್ತಾ ಇದೀವಿ. ಹೋಗ್ರಯ್ಯ ಹೋಗಿ. ಆ ಶ್ರೀಮಂತ ತಿಂದು ಬಿಸಾಕಿದೆ ಎಂಜಿನಿಯರ್ನ ನಕಾಗ್ ಹೋಗಿ, ಅವನು ಕೊಟ್ಟಿದ್ದ ಹೊಲಸನೆ ಮೃಷನ ಅಂತ ತಿನ್ನಕ್ ಹೋಗಿ. ಅಶೋಕ್, ನಾನು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಈ ಚೈತ್ರ ಒಬ್ಳಿಗೋಸ್ಕರ ಬಂಗಾರ ಅಂತ ನಿನ್ ಭವಿಷ್ಯನ ನೀನೇ ಹಾಳು ಮಾಡ್ಕೋಬೇಡ. ಹೌದು, ನಮ್ ಮಾತು ಕೇಳು. ಇವಳಿದ್ರೇನು, ನೀನ್ ಮನಸ್ ಮಾಡಿದ್ರೆ ನಿನ್ ಒಳ್ಳೆ ಗುಣಕ್ಕೆ ನೂರಾರು ಜನ ಹುಡುಗಿರು ನಿನ್ ಕಾಲ ಹತ್ರ ಬಂದ್ಬಿಡ್ತಾರೆ. ಅಶೋಕ್, ಇವಳನ್ನ ನೀನ್ ದೂರ ಮಾಡಿದ್ರೆ ನಾವೆಲ್ಲ ನಿನ್ ಜೊತೆಲಿ ಇರ್ತೀವಿ, ಇಲ್ಲದೆ ಹೋದ್ರೆ ಇವಳು ನಿನ್ ದಕ್ಕಲ್ಲ. ಪ್ರೀತಿ ಪ್ರೇಮಕ್ಕಿಂತ ದುಡ್ಡೇ ಮುಖ್ಯ ಅನ್ಕೊಂಡ್ರು ನಿಮ್ಮಂತವರು, ನನ್ ಜೊತೆ ಇರೋದು ಬೇಕಿಲ್ಲ. ಗೆಟ್ ಔಟ್, ಗೆಟ್ ಔಟ್. ಧೈರ್ಯವಾಗಿರು ಚೈತ್ರ, ಪ್ರೀತಿ ಪ್ರೇಮ ಎಂತ ಪವಿತ್ರವಾದದ್ದು ಅಂತ ಈ ದ್ರೋಹಿಗಳಿಗೆ ಏನ್ ಗೊತ್ತು? ಪ್ರೇಮದ ಶಕ್ತಿ ಮುಂದೆ ಜಗತ್ತಿನ ಯಾವ ಶಕ್ತಿನೂ ಇಲ್ಲ. ನನ್ನ ಸೂತ್ರಗಳನ್ನ ಕಿತ್ತು ಹಾಕಿ ಸೊಕ್ಕಿನಿಂದ ಮೆರಿತಾ ಇರೋ ಆ ಕಾಳೆವಾರನ ನಾನು ಸುಮ್ಮನೆ ಬಿಡಲ್ಲ. ಇದು ಸ್ಯಾಂಪಲ್. ನನ್ನ ತಂಟೆಗೆ ಬಂದ್ರೆ ನಿಂದು ಅನ್ನೋ ವಸ್ತು ದಿನಕ್ಕೊಂದು ನಾಶ ಆಗುತ್ತೆ. ಇನ್ಸ್ಪೆಕ್ಟರ್, ಇದೆಲ್ಲ ಸುಳ್ಳು, ಇವನು ನಾಟಕ ಆಡ್ತಿದ್ದಾನೆ. ಮಿಸ್ಟರ್ ಅಶೋಕ್, ಕಾಳೆವಾರ್ ಕೊಲೆಗೆ ಪ್ರಯತ್ನಿಸಿದ್ದಕ್ಕೆ ಅವ್ರ ಕಾರೆ ಸಾಕ್ಷಿ, ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಿರ್ಚಾಡಿದ್ರೆ ಗಲಾಟೆ ಮಾಡಿದ್ರು ಅಂತ ಮತ್ತೊಂದು ಕೇಸ್ ಹಾಕ್ಬೇಕಾಗುತ್ತೆ. ಕಾಳೆವಾರ್, ನಾನು ಮಾಡದೇ ಇರೋ ಕೆಲಸನ ಮಾಡದೆ ಅಂತ ಸಾಧಿಸ್ತಾ ಇದ್ದ. ಆದ್ರೆ ನಾನು ಹೊರ ಹೋಗೋದಕ್ ಮುಂಚೆ ನೀನ್ ಹಾಕೊಂಡ್ರೆ ಡೂಪ್ಲಿಕೇಟ್ ಬ್ಯಾಂಡೇಜ್ ಅಲ್ಲಿ ನಿಜವಾದ ರಕ್ತ ಹೊರಬರ ಮಾಡ್ತೀನಿ. ಇದು ಪೊಲೀಸ್ ಸ್ಟೇಷನ್, ಕಾನೂನು ವಿರುದ್ಧವಾಗಿ ನಡ್ಕೋಬೇಡಿ. ಇವನ್ ಎಂಜಲ್ ಕಾಸ್ಗೆ ಕಾನೂನು ಮಾರ್ಕೊಂಡ್ರೆ ನೀನು, ಕಾಕಿ ಬಟ್ಟೆ ಹಾಕೊಂಡ್ರಕ್ಕೆ ನಾನ. ಸ್ಟೇಷನ್ನಲ್ಲೇ ನನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದೆ. ಇದಕ್ಕೆ ಈ ಸ್ಟೇಷನ್ ನಲ್ಲಿರೋ ಎಲ್ಲ ಪೊಲೀಸ್ನವರೇ ಜೀವಂತ ಸಾಕ್ಷಿ. ಇದೇ ನನಗೆ ಬೇಕಾಗಿದ್ದು. ಅದಕ್ಕೆ ಈ ಡೂಪ್ಲಿಕೇಟ್ ಬ್ಯಾಂಡೇಜ್ ನಾಟಕ. ನನ್ನ ಹಿಡಿತದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಜನ್ಮದಲ್ಲಿ ನಿನಗೆ ಸಾಧ್ಯ ಇಲ್ಲ. ಬರ್ಲಾ?
ಅಶೋಕ್ ಅಶೋಕ್ ಏನಾಯ್ತು ಏನಾಯ್ತು? ಆ ಕಾಳೆವಾರ್ ನಾನು ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟೆ ಅಂತ ನಾಟಕ ಆಡಿ ನನ್ನ ಮೇಲೆ ಕೇಸ್ ಹಾಕಿ ಒಳಗಾಕ್ಸಿದ್ದಾನೆ. ಅಳ್ಬೇಡ ಚಿತ್ರ, ಅಳ್ಬೇಡ. ಯಾವತ್ತಿದ್ರು ಸತ್ಯನೇ ಗೆಲ್ಲೋದು. ನಾನು ಹೊರಗೆ ಬಂದೇ ಬರ್ತೇನೆ, ಎಷ್ಟ ಮಾಡ್ಬೇಡ. ಇನ್ಸ್ಪೆಕ್ಟರ್, ಅಶೋಕ್ ಏನು ಗೊತ್ತಿಲ್ಲ, ಅವನ್ನ ಬಿಟ್ಬಿಡಿ, ಅವನ್ನ ಬಿಟ್ಬಿಡಿ ಪ್ಲೀಸ್. ನೋಡಮ್ಮ, ಇದೆಲ್ಲ ಏನು ಬೇಡ. ಹಾಗೊಂದು ಪಕ್ಷ ಅವನ್ ಬಿಡಿಸ್ಲೇಬೇಕು ಅಂತ ಇದ್ರೆ ಆ ಕಾಳೆವರ ಹತ್ರ ಹೋಗು. ಬೇಡ ಚಿತ್ರ, ಬೇಡ. ಅವನ ಹತ್ರ ಮಾತ್ರ ಹೋಗ್ಬೇಡ. ಅವನು ಇವರೆಲ್ಲ ಸೇರಿ ನಿನ್ನ ಬಲೆಲ್ ಬಿಡಿಸೋದಕ್ಕೆ ಆಡ್ತಾ ಇರೋ ನಾಟಕ ಆಯ್ತು. ಅವನ ಹತ್ರ ಹೋಗ್ಬೇಡ. ನಾವು ನ್ಯಾಯವಾಗಿ ಹೋರಾಟ ಮಾಡೋಣ. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ, ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಅಲ್ಲಮ್ಮ, ನಾವಿರೋದೇ ಅದಕ್ಕೆ. ಸರ್ಕಾರ ನಮಗ್ ಸಂಬಳ, ಕಾರು, ಬಂಗ್ಲೆ ಎಲ್ಲ ಕೊಟ್ಟಿರೋದ್ ಯಾಕೆ ಹೇಳು? ನಮ್ ಟೈಮ್ನಲ್ಲಿ ಯಾರಿಗೂ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗ್ಬಾರ್ದು, ಆಗೋದು ಇಲ್ಲ. ಹಾಗೊಂದು ವೇಳೆ ನಡೆದು ಹೋದ್ರೆ ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ ಅವನಿಗೆ ಶಿಕ್ಷೆ ಆಗುತ್ತೆ. ನೀವೇ ಸಹಾಯ ಮಾಡ್ಬೇಕು, ನೀವೇ ದಾರಿ ತೋರಿಸ್ಬೇಕು ಸರ್ ಪ್ಲೀಸ್. ಅಲ್ಲಮ್ಮ, ಯಾರು ಅಂತ ಹೇಳಿದ್ರೆ ತಾನೇ ನಿನ್ಗೆ ಸಹಾಯ ಮಾಡೋದು? ಯಾರು ನಿಂಗೆ ಹಿಂಸೆ ಕೊಡ್ತಾ ಇರೋದು? ಅವರು ಪುರುಷೋತ್ತಮ ಕಾಳೆವಾರ. ಏನು ಪುರುಷೋತ್ತಮ ಕಾಳೆವಾರ? ನಿನಗೇನ್ ತಲೆಗಿಲ್ಲ ಕೆಟ್ಟಿಲ್ಲ ತಾನೇ. ಒಂದು ಚಿಕ್ಕ ಇರುವೆಗು ಕೆಟ್ಟದನ್ನ ಬಯಸ್ತಾ ಇರೋ ಅವ್ರನ್ನ ನಿನ್ ಮಾತ್ ಕೇಳ್ಕೊಂಡು ಅರೆಸ್ಟ್ ಮಾಡಿದ್ರಷ್ಟೇ ಈ ಊರ್ನಲ್ಲಿ ಲಾ ಅಂಡ್ ಆರ್ಡರ್ ಧೂಳಿಪಟ ಆಗೋಗುತ್ತೆ. ನೋಡಮ್ಮ, ಅನಾವಶ್ಯಕವಾಗಿ ಅಂತ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಡೋದು ತಪ್ಪಮ್ಮ. ನಾನು ಬಹಳ ಕೆಲಸ ಇದೆ, ಡಿಸ್ಟರ್ಬ್ ಮಾಡ್ಬೇಡ, ನೀನು ಹೋಗು. ಯಾರಾದ್ರೆ ಏನು, ಅವನು ಒಬ್ಬ ಮನುಷ್ಯ ತಾನೆ. ನ್ಯಾಯದೇವತೆ ಮುಂದೆ ಈ ಪುರುಷೋತ್ತಮನೇ ಏನು, ಆ ಪರಶುರಾಮನೇ ಬಂದ್ರು ತಲೆ ಬಗಿಸ್ಲೇಬೇಕು, ಗೊತ್ತಾ? ಅಲ್ಲ ಸರ್. ನನ್ನ ವಿಷಯದಲ್ಲಿ ನೀನ್ ಅನುಮಾನ ಪಡಬೇಕಾಗಿಲ್ಲ. ಆ ಕಾಳೆವಾರನ ಕಟಕಟೆ ನಿಲ್ಸೋದು ನನ್ನ ಜವಾಬ್ದಾರಿ. ನೀನ್ ಇದಕ್ಕೊಂದ್ ಸೈನ್ ಮಾಡು. ಹಲೋ, ನಮಸ್ಕಾರ. ನಮಸ್ಕಾರ. ನಿಮ್ಮ ಜೀವನದ ದೊಡ್ಡ ಆಸೆ ಬಾರ್ ಕೌನ್ಸಿಲ್ ಪ್ರೆಸಿಡೆಂಟ್ ಆಗೋದಲ್ಲ? ಹೌದು ಸರ್. ಹಾಗಾಗ್ಬೇಕಾದ್ರೆ ಈ ಕಾಳೆವಾರನ ಎದುರಾಕೋಬಾರ. ಎಸ್ ಸರ್. ಆಯ್ತು ಸರ್, ನಾನೇ ಬರ್ತೀನಿ ಸರ್. ತುಂಬಾ ಥ್ಯಾಂಕ್ಸ್ ಸರ್. ಪರವಾಗಿಲ್ಲ, ನಾನೇ ಬರ್ತೀನಿ. ಅಲ್ಲಮ್ಮ, ನೀನು ಒಬ್ಬಂಟಿ ಹೆಂಗ್ಸು ಅಲ್ಲ, ನೀನ್ ತಾನೆ ಎಷ್ಟು ಅಂತ ಹೋರಾಡ್ತೀಯ. ಅವ್ರು ಯಾರು? ಪುರುಷೋತ್ತಮ್ ಕಾಳೆವಾರ್. ಅವ್ರ ಜೊತೆ ಹೋರಾಡೋದು ನಿನ್ಗಷ್ಟೊಂದು ಒಳ್ಳೇದಲ್ಲ. ಅವ್ರು ಹೇಳ್ದ ಕೇಳ್ಕೊಂಡು ಅವ್ರ ಮಾತು ಒಪ್ಕೊಂಡು ಹೊಂದ್ಕೊಂಡು ಹೋಗು. ಅವನ್ ದುಡ್ಡು ಆ ರೀತಿ ಎಲ್ಲರೂ ಬಾಯಿ ಮುಚ್ಚಿದೆ ಚೈತ್ರ. ಸತ್ಯ ಸಾಯದಿಲ್ಲ, ಸಾಯದಿಲ್ಲ. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಇಲ್ಲ ಅಶೋಕ್, ನಾನೇನಾದ್ರೂ ಮಾಡ್ಬೇಕು. ನೀ ಹೊರಗ್ ಬರ್ಬೇಕು, ಮೊದ್ಲಿನ ತರ ಆಗ್ಬೇಕು, ನಮ್ ಪ್ರೀತಿ ಉಳಿಬೇಕು. ಅದಕ್ಕೆ ನನಗ್ ಚೆನ್ನಾಗ್ ಗೊತ್ತಿತ್ತು ನೀನ್ ಇಲ್ಲಿಗೆ ಬಂದೇ ಬರ್ತೀಯ ಅಂತ, ಅದಕ್ಕೆ ನಾನ್ ಆತ್ರ ಪಡ್ಲಿಲ್ಲ. ಆದ್ರೆ ಅಶೋಕ್ ಆವೇಶ ಪಟ್ಟು ಜೈಲ್ಗೆ ಹೋದ. ನೀವ್ ದೊಡ್ಡ ಮನುಷ್ಯರು, ದುಡ್ಡಿರೋರು, ನೀವ್ ಅಧಿಕಾರನ ಅಧಿಕಾರಿಗಳನ್ನ ಮುಷ್ಟಿಲ್ ಇಟ್ಕೊಂಡಿರೋರು. ನಿಮ್ ಜೊತೆ ನಾ ಹೋರಾಡಕ್ ಆಗೋದಿಲ್ಲ. ಅದಕ್ಕೆ ನೀವೇ ತಿಕ್ಕು ಅಂತ ಬಂದಿದ್ದೀನಿ, ನಿಮ್ ಕಾಲಕ್ಕೆ ಬೀಳ್ತೀನಿ. ದಯವಿಟ್ಟು ಅಶೋಕ್ನ ಬಿಡಿಸಿ. ಅವನ್ನ ಬಿಡಿಸೋದು ನನಗ್ ಕಷ್ಟ ಆಗಲ್ಲ, ಒಂದೇ ಒಂದು ಫೋನ್ ಕಾಲ್ ಅಷ್ಟೇ. ರಿಸೀವರ್ ಇಡೋದ್ರೊಳಗೆ ಅಶೋಕ್ ಹೊರಗಿರ್ತಾನೆ. ಹಾಗಾಗ್ಬೇಕು ಅಂದ್ರೆ ನೀನು ನನ್ನೋಳಾಗ್ಬೇಕು. ನಮ್ ಪ್ರೀತಿ ಉಳ್ದಿರೋದೆ ನಂಬಿಕೆಯಿಂದ. ಆ ನಂಬಿಕೆನೆ ಹೋದ್ರೆ
ನಾನು ನನ್ನ ಪ್ರೀತಿ ಬದುಕಿದ್ದು ಸತ್ ಹಾಗೆ. ಪ್ರೀತಿ ಪ್ರೇಮ ಬಲವಂತದಿಂದ ಬರುವಂತದ್ದಲ್ಲ, ಅದನ್ನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ ಆಗಲ್ಲ. ದಯವಿಟ್ಟು ನನ್ನಿಂದ ಅಶೋಕ್ ದೂರ ಮಾಡ್ಬೇಡಿ ಪ್ಲೀಸ್, ದೂರ ಮಾಡ್ಬೇಡಿ ಪ್ಲೀಸ್. ನಾನ್ ಹೇಳೋದ್ ಒಂದೇ ಒಂದ್ ಮಾತು, ನನಗೆ ನೀನ್ ಬೇಕು. ನಿನಗೆ ನಿನ್ನ ಅಶೋಕ್ ಬೇಕು ಅಂದ್ರೆ ನಾನ್ ಹೇಳ್ದಾಗ ನೀನ್ ಕೇಳ್ಬೇಕು, ಆಗ ನಿನ್ನ ಅಶೋಕ್ ಹೊರಗ್ ಬರ್ತಾರೆ. ನನ್ನ ಅಶೋಕ್ ಉಳಿಬೇಕು, ನಮ್ ಪ್ರೀತಿ ಉಳಿಬೇಕು. ಈ ಹಾಳು ದೇಹ ಕೊಟ್ಟು ಅವನ್ನ ಉಳಿಸ್ಕೋಬಹುದು ಅನ್ನೋದಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಆದ್ರೆ ಒಂದು ಕಂಡೀಷನ್, ಅಶೋಕ್ ಹೊರಗಡೆ ಬಂದಿದ್ದನ್ನ ನಾನು ನನ್ನ ಕಣ್ಣಿಂದ ನೋಡ್ಬೇಕು. ನೀನ್ ಅಶೋಕ್ನ ಇಲ್ಲಿದ್ದೇ ನೋಡಬಹುದು, ಆದ್ರೆ ನೋಡಿದ ಕ್ಷಣದಿಂದ ಈ ದೇಹ ನಂದು. ಯಾಕೆ ಯೋಚನೆ ಮಾಡ್ತಾ ಇದೀಯ? ಅವನು ಇನ್ನೇನ್ ಬಂದ್ಬಿಡ್ತಾನೆ. ಬರ್ಲಿ ಬರ್ಲಿ, ಅವನು ಬರ್ಲೇಬೇಕು. ಅವನು ಬರೋದನ್ನ ಕಳ್ತಾ ಇರ್ತೀನಿ. ಅಶೋಕ್ ಬರೋವರೆಗೂ ನಿಮ್ಮ ಆಸೆ ಆಸೆಯಾಗಿ ಇರ್ಲಿ. ಈಗ ನಿನ್ ಮಾತು ನೀನು ಉಳಿಸು. ಯಾಕೆ ಹೀಗೆ ಮಾಡ್ದೆ, ಯಾಕೆ ಹೀಗೆ ಮಾಡ್ದೆ? ಅಶೋಕ್ ಅಶೋಕ್, ನಿನ್ನ ಉಳಿಸೋಕ್ಕೋಸ್ಕರ ಮತ್ತೆ ಒಂದ್ ಕ್ಷಣ ಅವನ್ ಮಾತಿಗೆ ಆ ಕ್ಷಣದಿಂದ ನನ್ಸು ಮೈಲಿಗೆ ಆಗೋಯ್ತು. ಅದಕ್ಕೆ ನಾನ್ ಬದುಕಿರ್ಬಾರ್ದು, ಬದುಕಿರ್ಬಾರ್ದು. ಚಿತ್ರ ಚಿತ್ರ ಪ್ರೀತಿಯ ಚೈತ್ರನ ಸಾಯಿಸಿ ನನ್ನ ಸ್ನೇಹಿತರನ್ನೆಲ್ಲ ನನ್ನಿಂದ ದೂರ ಮಾಡಿ ನನ್ನ ಸೂತ್ರಗಳನ್ನ ಕಿತ್ತ ಹಾಕಿದ ನಿನ್ನ ಅಡಿಯಷ್ಟಲ್ಲಿ ಮುಗಿಸ್ಬಿಡ್ತೈತೆ. ಆದ್ರೆ ಇಷ್ಟು ದಿವಸ ಯಾಕೆ ಸುಮ್ಮನೆ ಇದೆ ಗೊತ್ತಾ? ನಿನ್ನ ಸೂತ್ರಗಳನ್ನೆಲ್ಲ ಕಿತ್ತ ಹಾಕಿ ನಿನ್ನ ಒಂಟಿಯಾಗಿ ಮಾಡಿ ಎಲ್ಲಾ ಕಳ್ಕೊಂಡು ಹುಚ್ಚಿ ನಾಯಕ ಬೀದಿ ಬೀದಿ ಅಲೆಯಾಗಿ ಮಾಡಬೇಕು ಅನ್ಕೊಂಡಿದ್ದೆ, ಆದ್ರೆ ಈಗ ನೆರವರ್ತಾ ಇದೆ. ನಿನ್ನ ಮಗಳು ಅನ್ನೋ ಸೆಂಟಿಮೆಂಟ್ ಈಗ ನನ್ನ ಕೈಯಲ್ಲಿದೆ. ಅದನ್ನ ನನ್ನ ಹೆಬ್ಬೆಟ್ಟಿಗೆ ಸುತ್ತಕೊಂಡು ನಿನ್ನ ಮುಖವಾಡನ ಕಿತ್ತಾಕ್ತೀನಿ. ಯಾವ ಜನ ನಿನ್ನ ಜನ ಅನುರಾಗಿ ಜನಸೇವಾ ದುರಣ ಅಂತ ಹೊಗಳ್ತಾ ಇದ್ರು, ಅದೇ ಜನ ನಿನ್ನ ಮುಖಕ್ಕೆ ಕ್ಯಾಕರಿಸಿ ಉಡಿಯೋಗ ಮಾಡಲಿಲ್ಲ. ನಾನು ಅಶೋಕ್ ದತ್ತ. ನಿನ್ ರೀತಿನೇ ವಿಚಿತ್ರವಾಗಿದೆ ಅಣ್ಣ. ನಿಕ್ಕಿನ್ ಲವ್ ಮಾಡು ಅಂದೆ, ಅರ್ಧಕ್ಕೆ ಬಿಟ್ ಬಾಂದೆ, ಮತ್ತೆ ನಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ ಹಿಂದೆ. ಅವಳು ಮನೆಗೆ ಹೋಗ್ ಬಂದ ತಕ್ಷಣ ಅವಳನ್ನ ನೋಡ್ಲೇಬೇಡ ಅಂತ ಕಟ್ಟಪ್ಪಣೆ ಮಾಡ್ತಾ ಇದೆಯಲ್ಲ, ಏನಣ್ಣ ಇದು? ಅಂತ ತಪ್ಪ ಅವ್ರಪ್ಪ ಏನ್ ಮಾಡ್ದ? ಏನೇ ಕೇಳಿದ್ರು ನಿಂಗೇನು ಗೊತ್ತಿಲ್ಲ, ಸುಮ್ಮನೆ ಇರುವಂತ ಬಾಯಿ ಮುಚ್ಚಿಸ್ಬಿಡ್ತೀಯಲ್ಲ. ಹೀಗಾದ್ರೆ ಹೇಗಣ್ಣ? ನನ್ನ ಭವಿಷ್ಯನ ಸುಂದರವಾಗಿ ರೂಪಿಸ್ತೀನಿ ಹಿಂದೆ.
ಸತ್ ಮೇಲೆ ಸ್ಟ್ಯಾಚು ಕಟ್ಟಿದ್ರೆ ಏನ್ ಪ್ರಯೋಜನ ಅಣ್ಣ? ನನ್ನ ಪ್ರೀತಿನ ಹಾಳಾಗೋದ್ಮೇಲೆ ನನ್ನ ಭವಿಷ್ಯ ಸುಂದರವಾಗಿ ಹೇಗಿರುತ್ತೆ? ಅವಳಿಲ್ದೆ ನನ್ನ ಬಾಳು ವ್ಯರ್ಥ ಅಣ್ಣ. ನಾನಿಷ್ಟೆಲ್ಲ ಮಾತಾಡ್ತಿದ್ರು ನೀನ್ ಸುಮ್ನೆ ಕೂತಿದ್ರೆ ಹೇಗಣ್ಣ? ಏನಾದ್ರೂ ಮಾತಾಡು, ಮಾತಾಡಣ. ಏನ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು? ನಿನ್ನ ಬಿಟ್ರೆ ಪ್ರಪಂಚದಲ್ಲಿ ಬೇರೆ ಯಾರು ಇಲ್ಲ ಅಂತ ಹೇಳ್ತಿದ್ದನು, ಈಗ ಆ ಹುಡುಗಿ ಬಿಟ್ರೆ ಬೇರೆ ಪ್ರಪಂಚನೇ ಇಲ್ಲ ಅಂತ ಬೊಗಳ್ತಾ ಇದ್ಯಾ? ಶಾಬಾಷ್. ಅವರಪ್ಪ ಏನ್ ತಪ್ಪು ಮಾಡ್ದ? ಅವರ ಅಪ್ಪನ ಬಗ್ಗೆ ಅಷ್ಟೊಂದು ನಂಬಿಕೆ ಇರೋ ನೀನು ನನ್ನ ಅಣ್ಣ ಯಾಕೆ ಹೀಗ್ ಮಾಡ್ದ? ಅವನಿಗೇನ್ ನೋವಾಗಿದೆ, ಅವನಿಗೇನ್ ತೊಂದರೆ ಆಗಿದೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡ್ದ? ನಿನ್ನಿಂದ ಅವಳನ್ನ ಮರೆಯಕ್ ಆಗಲ್ಲಲ್ಲ. ಚಿಕ್ಕ ವಯಸ್ಸಿಂದ ಸಾಕಿ ಸಲಹಿ ಬೆಳೆಸಿದ ತಪ್ಪಿಗೆ ನನ್ನೇ ಮಾಡಿಸ್ಬಿಡು. ನನ್ನ ಮಾತು ಕೇಳು, ನಿನ್ನ ಭವಿಷ್ಯ ಸುಂದರ ಆಗುತ್ತೆ ಅಂದ್ರೆ ಬಾಳ ಅಲ್ಲಾಡಿಸ್ಕೊಂಡು ಅವಳಿಂದ ಹೋಗ್ಬೇಕು ಅಂತಿದ್ಯಾ? ಇನ್ನು 100 ಜನ್ಮ ಆದ್ರೂ ನಿನ್ನ ಭವಿಷ್ಯ ಸುಂದರ ಆಗಲ್ಲ. ಹೆಂಡತಿ ಜೊತೆ ಫಸ್ಟ್ ಏಟ್ ಅಲ್ಲಿ ಇದ್ರು ನೀನ್ ಕರ್ತಕ್ಷಣ ಬರ್ತೀನಿ ಎಂದಿದ್ದು ಇದೇ ನಾಲ್ಗೆ ತಾನೆ? ಅಣ್ಣ ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂದೂನು ಇವತ್ತು ನನ್ನೇ ದಿಕ್ಕಿ ಮಾತಾಡ್ತಿದ್ಯೇನೋ? ಹೊಟ್ಟೋಗು. ನನ್ನ ಮನೇಲಿ ನನ್ನ ತಮ್ಮ ಇರಬೇಕು ಹೊರತು ಬೇರೆಯವ್ರ ಮನೆ ಅಳಿಯ ಅಲ್ಲ. ಈಗ ನನ್ನ ಏನ್ ಮಾಡು ಅಂತೀಯ? ಈ ಅಣ್ಣ ನಿಂಗೆ ಬೇಕು ಅನ್ನೋದಾದ್ರೆ ಆಜ್ಞಾಪಾಲಕ ಲಕ್ಷ್ಮಣನಾಗಿರು. ಇಲ್ಲ, ಈ ಜನ್ಮಕ್ಕೆ ರಾಮ ಒಬ್ನೇ ಹುಟ್ಟಿತ್ತು, ಲಕ್ಷ್ಮಣ ಹುಟ್ಟಲಿಲ್ಲ ಅನ್ಕೊಂಡ್ಬಿಡ್ತೀನಿ. ನನಗಿರೋದು ನೀನೊಬ್ಳೇ ಮಗಳು. ನಿನಗೋಸ್ಕರ, ನಿನ್ನ ಸಂತೋಷಕ್ಕೋಸ್ಕರ ನಾನು ಎಂತ ಅವಮಾನ ಬೇಕಾದ್ರೂ ಸಹಿಸ್ಕೋತೀನಿ. ನಿನ್ನ ಸುಖಾನೇ ನನ್ನ ಜೀವನದ ಗುರಿ. ನನ್ನಿಂದ 100 ಸಂಸಾರಗಳು ಸುಖವಾಗಿವೆ. ಅದಕ್ಕೋಸ್ಕರ ನಾನು ಎಂತೆಂತ ತ್ಯಾಗ ಮಾಡಿದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತೇನಮ್ಮ? ಅಂಥದ್ರಲ್ಲಿ ನಾನು ನನ್ನ ಮಗಳನ್ನ ಸುಖವಾಗಿಡೋದಿಲ್ವಾ? ಬೇಕಾದ್ರೆ ಅವರಿಬ್ರು ಕಾಲುಗಳನ್ನ ತೊಳೆದು ಕರ್ಕೊಂಡು ಬರ್ತೀನಮ್ಮ. ನೀವೆಷ್ಟು ಒಳ್ಳೆಯವರು ಡ್ಯಾಡಿ, ನೀವ್ಯಾಕೆ ಹೋಗ್ಬೇಕು? ನಾನೇ ಹೋಗಿ ಕರ್ಕೊಂಡು ಬರ್ತೀನಿ. ಹೋಗಮ್ಮ, ಅಷ್ಟರಲ್ಲಿ ನಾನು ಎಲ್ಲ ಏರ್ಪಾಡು ಮಾಡ್ತೀನಿ. ಹೋಗ್ಬ. ಸರಿ ಡ್ಯಾಡಿ. ಸರ್, ಈ ಮಾತು ನಿಜಾನ? ನನ್ನ ಕಿವಿನೇ ನನಗೆ ನಂಬಕ್ಕಾಗ್ತಿಲ್ಲ. ಅಚ್ಚರಿ, ಇದ್ಯಾವ ಹಂತ? ತಮ್ಮನ ಕೈಯಿಂದಲೇ ಅಣ್ಣನ ಸಂಹಾರ ಮಾಡೋದಕ್ಕೆ ಇದು ಮೊದಲನೇ ಹಂತ. ಆಮೇಲೆ ತಮ್ಮನ ಸಂಸ್ಕಾರ. ಅಂದ್ರೆ ಧೀರಜ್, ಧೀರಜ್, ಧೀರಜ್ ಎಲ್ಲಿ? ನಮ್ಮ ಮದುವೆಗೆ ನಮ್ಮ ತಂದೆ ಒಪ್ಪಿಗೆ ಕೊಟ್ಬಿಟ್ರು. ನಿಮ್ಮಪ್ಪ ಒಪ್ಪಿಗೆ ಕೊಟ್ಟಿರೋದು ಮದುವೆ ಮುಹೂರ್ತಕ್ಕಲ್ಲ, ನನ್ನ ತಮ್ಮನ ತಿಥಿಗೆ. ಚೇಚೆ, ಏನ್ ಮಾತಾಡ್ತಿದ್ದೀರಾ? ನೀನ್ ತಿಳ್ಕೊಂಡ್ರಾಗೆ ನಿಮ್ಮಪ್ಪ ನಂಬಿಕೆಗೆ ಅರ್ಹನಲ್ಲ. ಸುಳ್ಳು, ಅವ್ರು ತುಂಬಾ ಒಳ್ಳೆಯವರು. ಅವರೇ ಬಂದು ನಿಮ್ ಕಾಲ್ ತೊಳೆದು ಸಂಬಂಧ ಬೆಳೆಸ್ತೀನಿ ಅಂದ್ರು. ಕಾಲ್ ತೊಳೆಯೋದಕ್ಕಲ್ಲ, ಕಾಲ್ ಎಳೆಯೋದಕ್ಕೆ ಬರ್ತಾ ಇದ್ದಾನೆ ಅನ್ಸುತ್ತೆ. ನಮ್ಮ ತಂದೆ ಯಾಕೆ ಇಷ್ಟೊಂದು ದ್ವೇಷಿಸ್ತಿದ್ದೀರಾ? ಅವ್ರು ಏನ್ ಮಾಡಿದ್ರು ಹೇಳಿ? ನನಗೂ ನಿಮ್ ತಂದೆಗೂ ಎಂತ ಸಂಬಂಧ ಅಂತ ದಿನ ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಈಗ ಚರ್ಚೆ ಬೇಡ. ಈಗ ನೀನ್ ನಿನ್ನಿರ್ತಾರ ಹೇಳು, ನಿನಗೆ ನಿನ್ ಪ್ರೇಮ ಮುಖ್ಯನಾ ಇಲ್ಲ ನಿಮ್ ತಂದೆ ಮುಖ್ಯನಾ? ಎರಡು ಕಣ್ಣಲ್ಲಿ ನಿನ್ಗೆ ಯಾವ ಕಣ್ ಬೇಕು ಅಂದ್ರೆ ನಾನೇನ್ ಹೇಳಿ? ನನ್ಗಿಬ್ರು ಬೇಕು. ಅದ್ ಸಾಧ್ಯ ಇಲ್ಲ. ಪ್ರೇಮ ಪವಿತ್ರವಾದ್ದು ಅಂತ ನೀನ್ ನಂಬೋದಾದ್ರೆ, ನೀನು ಪ್ರೇಮ ಇರೋ ಕಡೆ ನೀನ್ ಇರ್ಬೇಕು ಅಂತ ಬಯಸೋದಾದ್ರೆ ನಿಮ್ಮ ತಂದೆಯಿಂದ ನೀನ್ ದೂರ ಇರ್ಬೇಕು. ಇದೆಂಥ ಪರೀಕ್ಷೆ? ಪ್ರಶ್ನೆ ಆಮೇಲೆ, ಮೊದಲು ನೀನ್ ನಿನ್ ನಿರ್ಧಾರ ಹೇಳು. ನಿನಗೆ ನಿಮ್ ತಂದೆ ಬೇಕಾ ಇಲ್ಲ ಧೀರಜ್ ಬೇಕಾ? ನನ್ಗೆ ಧೀರಜ್ ಬೇಕು. ಹಾಗಾದ್ರೆ ನೀನ್ ಇಲ್ಲೇ ಇರ್ಬೇಕು. ನಾನ್ ಯಾಕೆ ಇಲ್ಲಿರ್ಬೇಕು? ನಿನಗೆ ಧೀರಜ್ ಬೇಕಲ್ಲ, ಅದಕ್ಕೆ. ಇದು ಧೀರಜ್ ವಾಸ ಮಾಡೋ ಮನೆ, ಅದಕ್ಕೆ. ನೀನು ಮದುವೆ ಆದ್ಮೇಲೆ ಇಲ್ಲೇ ಇರ್ಬೇಕಲ್ಲ, ಅದಕ್ಕೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀನ್ ನಿನ್ನ ಆಸ್ತಿ ಅಂತಸ್ತು ಎಲ್ಲ ಬಿಟ್ಟು ಇಲ್ಲಿರಕ್ಕಾಗುತ್ತೋ ಇಲ್ಲೋ ಅಂತ ತಿಳ್ಕೋಬೇಕು, ಅದಕ್ಕೆ. ನಿನ್ನ ಪ್ರೇಮ ಎಷ್ಟು ಗಟ್ಟಿ ಅಂತ ಗೊತ್ತಾಗೋದಕ್ಕೆ. ಅಂದ್ರೆ ನಾನ್ ಇಲ್ಲೇ ಇದ್ರೆ ಧೀರಜ್ ಜೊತೆ ನನ್ನ ಮದುವೆ ಮಾಡ್ತೀರಾ? ಎಸ್, ನೀನ್ ಇಲ್ಲೇ ಇದ್ದು ಧೀರಜ್ನ ಸಂಪೂರ್ಣವಾಗಿ ಪ್ರೀತಿ ಮಾಡ್ತೀನಿ ಅಂತ ಪ್ರೂವ್ ಮಾಡಿದ್ರೆ ಅವನ್ ಬಂದ ತಕ್ಷಣ ನಿಮ್ಮಿಬ್ಬರು ಮದುವೆ ಮಾಡಿಸ್ತೀನಿ. ಹೌದು, ಧೀರಜ್ ಎಲ್ಲಿ? ಅವನ ಮುಖ್ಯವಾದ ಕೆಲಸ ಮೇಲೆ ಹೊರಗೆ ಹೋಗಿದ್ದಾನೆ. ನೀನ್ ನಿರ್ಭಯವಾಗಿ ಇಲ್ಲಿರ್ಬೋದು, ತೀರ್ಮಾನ ನಿಂದು. ¶¶
ಸರ್ ಸರ್ ಯಾಕೆ ಸರ್ ಇಷ್ಟೊಂದು ಯೋಚನೆ ಮಾಡ್ತಾ ಕೂತಿದ್ದೀರಾ? ಇಷ್ಟೊತ್ತಾದ್ರೂ ನನ್ನ ಮಗಳು ಮನೆಗಿನ್ನು ಬಂದಿಲ್ವಲ್ಲ? ಹೌದು ಸರ್, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ. ನನ್ನ ಎಲ್ಲಾ ಬಿಸ್ನೆಸ್ ಸೈನಿಂಗ್ ಅಥಾರಿಟಿ ನನ್ನ ಮಗಳು ಅಂತ ತಿಳ್ಕೊಂಡು ಆ ಅಶೋಕ್ ನನ್ನ ಎಲ್ಲಾ ಕಡೆಯಿಂದ ಕಟ್ ಹಾಕಕ್ಕೆ ಸಂಚು ಮಾಡ್ತಾ ಇದ್ದಾನೆ. ಅವನ್ನ ಮಟ್ಟ ಹಾಕೋದಕ್ಕೆ ನಾನು ಒಂದಟ್ಟ ತಯಾರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಮಗಳನ್ನ ಕರ್ಕೊಂಡು ಬರ್ಬೇಕು. ಬಂಗ್ಲೆಯಲ್ಲಿ ಇರ್ಬೇಕಾದ ನಾಯಿ ಬಡವ್ರ ಮನೆಯವರೆಗೂ ಬಂದಿದೆ, ಯಾಕೆ ಬಂಗ್ಲನ ತಿನ್ಬೇಕು ಅಂತ ಆಸೆ ಆಗ್ತಿದ್ಯಾ? ಎಲ್ಲಿ ನನ್ನ ಮಗಳು, ಅವಳನ್ನೇನ್ ಮಾಡಿದ್ಯಾ? ಅದಕ್ಕೆ ಯಾಕೆ ಅಷ್ಟು ಗಾಬರಿ? ಮನೆ ಒಳಗಿದ್ದಾಳೆ, ಬಂದ್ರೆ ಕರ್ಕೊಂಡು ಹೋಗು. ನಿಕ್ಕಿ ನಿಕ್ಕಿ ನಿಕ್ಕಿ, ಏನಮ್ಮ ಇದು? ಧೀರಜ್ನ ಕರ್ಕೊಂಡ್ ಬರ್ತೀನಿ ಅಂತ ಬಂದು ಇಲ್ಲೇ ಸೆಟ್ಲ್ ಆಗ ಹೋಗಿದ್ಯಾ? ಆಗೋ ಹಾಗಲ್ಲ, ಇಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದೀನಿ. ಏನ್ ಹೇಳ್ತಾ ಇದೀಯಮ್ಮ? ಧೀರಜ್ ಜೊತೆ ನಿನ್ ಮದ್ವೆಗೆ ಎಲ್ಲ ಏರ್ಪಾಡ್ ಮಾಡ್ಬಿಟ್ಟಿದೀನಿ. ಧೀರಜು ಊರಲ್ಲಿಲ್ಲ, ಸಿಟಿಗೆ ಹೋಗಿದ್ದಾನೆ. ಬರೋದ್ ಲೇಟ್ ಆಗುತ್ತೆ, ಬರೋವರೆಗೂ ಕಾಯ್ಲೇಬೇಕಲ್ವಾ? ಯು ಅಂಡರ್ಸ್ಟ್ಯಾಂಡ್ ನಿಕ್ಕಿ? ನಿನ್ನ ಹೆದರಿಸಿ ಬೆದರಿಸಿ ಕೂಡ ಹಾಕಿದಾರ? ಹಾಗೇನಾದ್ರೂ ಇದ್ರೆ ನನ್ ಹತ್ರ ಹೇಳಮ್ಮ. ಇಲ್ಲ ಡ್ಯಾಡ್, ಹಾಗೇನಿಲ್ಲ, ನಾನು ಇಷ್ಟಪಟ್ಟೆ ಇಲ್ಲಿದ್ದೀನಿ. ಧೀರಜ್ ಬರೋವರೆಗೂ ನಾನು ನಿಮ್ಮ ಮನೆ ಹೊಸಲು ದಾಟಿ ಆಚೆ ಬರೋಲ್ಲ. ಐ ಆಮ್ ವೆರಿ ಸಾರಿ, ಬರ್ತೀನಿ. ನಿಕ್ಕಿ ನಿಕ್ಕಿ, ಯಾಕೆ ಸುಮ್ಮನೆ ಕೂಕೋತೀಯ? ಈಗ ನೀನು ಏನ್ ಮಾಡಿದ್ರು ನೀನು ಮಗಳಿನ ಜೊತೆ ಬರೋದಿಲ್ಲ. ಈಗ ನನ್ನ ಟೈಮ್, ನಿನ್ನ ಏಕೈಕ ಸೂತ್ರ ಈಗ ನನ್ನ ಕೈಯಲ್ಲಿದೆ. ನಿನ್ನ ಹೇಗೆ ಆಡಿಸ್ತೀನಿ ಅಂತ ನೋಡ್ತಾ ಇರು. ಇದು ನನ್ನ ಮೊದಲನೇ ಹೆಜ್ಜೆ. ಇದೇನಿದು, ಹೇಗಿದೆ? ನನಗ್ ಸೇರಲಪ್ಪ. ರಾಗಿ ರೊಟ್ಟಿ ಅಂದ್ರೆ ಧೀರಜ್ಗೆ ತುಂಬಾ ಇಷ್ಟ, ಲೊಟ್ಟೆ ಹೊಡ್ಕೊಂಡು ತಿಂತಿದ್ದ. ಹೌದಾ? ಅಯ್ಯೋ, ಚಿತ್ರ ಚಿತ್ರ. ಏಯ್ ನೋ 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 ನೋ, ನೋಡು ನಿನಗಾಗಿ ಏನ್ ತಂದಿದ್ದೀನಿ. ರಾಗಿ ರೊಟ್ಟಿ, ರಾಗಿ ರೊಟ್ಟಿ ನಂಗೆ ತುಂಬಾ ಇಷ್ಟ. ಹಲೋ, ಏನ್ ಯೋಚನೆ ಮಾಡ್ತಿದ್ದೀರಾ? ಇನ್ನೂ ಸ್ವಲ್ಪ ಬಡ್ಸಿ. ಎಲ್ಲ ತಿನ್ಬಿಟ್ಟ? ಈ ತಿಂಡಿ ನಿಂಗೆ ಇಷ್ಟ ಆಯ್ತಾ? ತೀರಿಗೆ ಇಷ್ಟ ಅಂದ್ರೆ ಅದ್ ವಿಷಯನೇ ಆಗಿರ್ಲಿ, ನಂಗೂ ತುಂಬಾ ಇಷ್ಟ. ಅಲ್ಲ, ಎಲ್ಲಾದ್ರಲ್ಲೂ ತಂದೆ ತಾಯಿ ಅಣ್ಣನ ಪ್ರೀತಿ ತೋರ್ಸ ನೀವು ನಮ್ ಪ್ರೀತಿಗೆ ಯಾಕೆ ಅಡ್ಡ ಬರ್ತೀರಾ? ಪ್ರೇಮ್ಸನ್ ಕಂಡ್ರೆ ನಿಮ್ಗಾಗಲ್ವಾ? ನೀವ್ ಇದುವರೆಗೂ ಯಾರನ್ನು ಪ್ರೀತಿಸೇ ಇಲ್ವಾ? ಪ್ರೀತಿ ಅಂದ್ರೆ ಏನಂತನಾದ್ರೂ ನಿಮಗ್ ಗೊತ್ತಾ? ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್, ನೋಡಿದ್ರೆ ನಿಮ್ ಸ್ವಂತ ಅನುಭವದ ರಚನೆ ಅನ್ನೋ ಹಾಗಿದೆ. ಆಮ್ ಐ ರೈಟ್? ಯುಆರ್ ಪರ್ಫೆಕ್ಟ್ಲಿ ರೈಟ್. ಇಷ್ಟೊಂದು ಪ್ರೀತಿ ತುಂಬಿಕೊಂಡಿರೋ ನಿಮ್ ಹೃದಯದಲ್ಲಿ ದ್ವೇಷ ಹ್ಯಾಕ್ ಸುಳಿತು? ಬದುಕಿನಲ್ಲಿ ಪ್ರೇಮ ಒಂದೇ ಅಲ್ಲ, ದ್ವೇಷನೂ ಇರುತ್ತೆ. ಆದ್ರೆ ಪ್ರೇಮಕ್ಕೆ ಜಗತ್ನ ಬದಲಾಯಿಸೋ ಶಕ್ತಿ ಇರಲ್ಲ, ಆ ಶಕ್ತಿ ದ್ವೇಷಕ್ಕಿರುತ್ತೆ. ಪ್ರೇಮ ದ್ವೇಷ ಬದಲಾಯಿಸೋ ಶಕ್ತಿ ಅಂದ್ರೆ? ತೊಂದರೆ ತಗೋಬೇಡ, ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ದೊಡ್ಡಳಾಗಿ ನೀನಿನ್ನು ಬೆಳೆದಿಲ್ಲ. ಅರ್ಥ ಆಗದೆ ಇದ್ರು ಆ ಅರ್ಥದಲ್ಲೇ ಇದೆಯಾ? ಲವ್ ವಾಸ್ ಗ್ರೇಟ್, ಲವ್ ಮಾಡ್ತಾನೆ ಇರು. ಆದ್ರೆ ನನ್ನ ಲವ್ವರೇ ಇಲ್ವಲ್ಲ, ಎಲ್ಲಿದ್ದಾನು? ಲಕ್ಕಿ ಮೆಲೋಡಿ ಮೇಕರ್ಸ್, ನಮ್ಮ 72 ಬಸನ್ಗುಡಿ, ಬ್ಯಾಂಗ್ಲೂರ್. ನೀವ್ ಹೇಳ್ತಿರೋದು ನಿಜನ ಸುಳ್ಳು? ಅದು ನಿಜಾನ ಸುಳ್ಳು ಅಂತ ನಿನ್ನ ಹೃದಯದಲ್ಲೋ ನಿಧಾನಲ್ಲ ಅವನೇ ಕೇಳು, ಗೊತ್ತಾಗುತ್ತೆ. ನಿಕ್ಕಿ ಈಗ ನಮ್ಮ ಅಣ್ಣನ ಮನೇಲಿದ್ದಾಳ, ಏನ್ ಹೇಳ್ತಿದ್ದೀರಾ ನೀವು? ಅವನಿಗೆ ನನ್ ಮೇಲೆ ಕೋಪ ಇರ್ಬೋದು, ದ್ವೇಷ ಇರ್ಬೋದು. ಹಾಗಂತ ನಿಮ್ಮಿಬ್ರನ್ನ ಬೇರೆ ಬೇರೆ ಮಾಡೋದ್ರಲ್ಲಾಗ್ಲಿ, ದೂರ ಮಾಡೋದ್ರಲ್ಲಾಗ್ಲಿ ಏನ್ ಅರ್ಥ ಇದೆ? ಅವನ್ ಯಾಕೆ ಹಾಗೆ ಮಾಡ್ತಾ ಇದ್ದಾನೆ ಗೊತ್ತಾ? ನಾಳೆ ನಿನ್ ಹೆಂಡತಿ ಆಗೋ ನನ್ನ ಮಗಳನ್ನ ಅವನ ಆಸೆ ಪಟ್ಟಿದ್ದಾನೆ. ಅದಕ್ಕೆ ನಮ್ಮ ನಿಕ್ಕಿನ ಅವನೇ ಮದುವೆ ಆಗಿ
ನನ್ನ ಎಲ್ಲ ಆಸ್ತಿಗೂ ಯಜಮಾನ ಆಗ್ಬೇಕು ಅಂತಿದ್ದಾನೆ. ಅದಕ್ಕೆ ಪಾಪ ನಮ್ ನಿಕ್ಕಿಗೂ ಬುದ್ಧಿ ಇಲ್ಲ, ಅವನ ಮಾತನ್ನೇ ನಿಜ ಅಂತ ನಂಬಿದಾಳೆ. ಸಿಕ್ಕಾಪಟ್ಟೆ ಬದಲಾಗಿದ್ದಾಳೆ. ನಾನು ಅವಳಪ್ಪ. ಅವನ ಮನೆಗೆ ಹೋಗಿ, ನಿಕ್ಕಿ ಬಾಮ್ಮ ನಿನಗೂ ಧೀರಜ್ಗೂ ಮದುವೆ ಮಾಡ್ತೀನಿ ಅಂದ್ರೆ ಬರಲ್ಲ ಅಂತ ಹಠ ಮಾಡ್ತಿದ್ದಾಳೆ. ಇಷ್ಟೊಂದು ಬದಲಾಗಿರೋ ಅವಳು ಇನ್ನೊಂದು ನಾಲ್ಕು ದಿವಸದಲ್ಲಿ ಅವನು ಮೋಡಿಗೆ ಬಿದ್ದು ಅವನ್ನೇ ಮದುವೆ ಆಗ್ತೀನಿ ಅಂದ್ರೆ ನಾವಿಬ್ರು ಬದುಕಿದ್ದು ಸತ್ತಾಗೆ. ಇಷ್ಟು ವರ್ಷಗಳಿಂದ ಪ್ರೀತಿಯಿಂದ ಸಾಕಿದ ನನ್ನೊಬ್ಳೆ ಮಗಳನ್ನ ಬಿಟ್ಬಿಟ್ಟು ನಾನು ಹೇಗ್ ಬದುಕಿರ್ಲಿ? ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ. ಸರ್ ನಿಮಗ್ ಮಾತ್ರ ಅಲ್ಲ, ನನಗೂ ಅಷ್ಟೇ. ಅವಳಿಲ್ದೆ ನಾನು ಬದುಕಲ್ಲ, ನಾನು ಸತ್ತೋಗ್ತೀನಿ. ಚೆನ್ನಾಗಿ ಬದುಕಿ ಬಾಳ್ಬೇಕಾಗಿರೋ ನೀನು ಯಾಕೆ ಸಾಯ್ಬೇಕು? ಅದ್ರ ಬದಲು ಒಂದ್ ಕೆಲಸ ಮಾಡು, ನೇರವಾಗಿ ನಿಮ್ಮ ಅಣ್ಣನ ಮನೆಗೆ ಹೋಗು. ನೀನೇ ನಿನ್ ಕಣ್ಣಾರೆ ಅವರಿಬ್ಬರನ್ನು ನೋಡು. ಏನಾದ್ರೂ ಅನಾಹುತ ನಡೆಯೋದಕ್ ಮೊದ್ಲು ನನ್ನ ಮಗಳ ಕೆನ್ನೆಗೆ ಬಿಗಿದು ಬೈದು ಬುದ್ಧಿ ಹೇಳಿ ಅವಳನ್ನ ಎಳ್ಕೊಂಡ್ ಬಾ. ನಾನೇ ನಿಮ್ಮಿಬ್ರಿಗೂ ಮದುವೆ ಮಾಡ್ತೀನಿ, ನಿಮ್ಮ ಪ್ರೀತಿಗೂ ಒಂದ್ ಅರ್ಥ ಸಿಗತ್ತೆ. ಹೋಗು. ಎಸ್. ನಿಕ್ಕಿ, ನಿಕ್ಕಿ, ಇಷ್ಟು ದಿವಸ ನನ್ ಬಿಟ್ಟು ಎಲ್ಲೊಟ್ಟೋಗಿದ್ದೆ. ಐ ಮಿಸ್ ಯು ಲಾಟ್ ತಿರಜ್. ಐ ಲವ್ ಯು, ಐ ಲವ್ ಯು. ಸರಿ ಬಾ ಹೋಗೋಣ. ಎಲ್ಲಿಗೆ? ಸುಡುಗಾಡಿಗೆ ಹೋದ್ರು ನನ್ ಜೊತೆ ತಾನೆ ನೀ ಬರ್ಬೇಕು. ಅಲ್ಲ, ನಿಮ್ ಅಣ್ಣ ಬರ್ಲಿ, ಅವ್ರಿಗೂ ಒಂದ್ ಮಾತು ಹೇಳ್ಬಿಟ್ಟು ಹೋಗೋಣ ಅಂತ. ನಿನಗ್ ನಾನು ಬೇಕು, ನಮ್ಮ ಅಣ್ಣ ಬೇಕು. ತಿರಜ್ ಏನಾಗಿದೆ ನಿಮ್ಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಇನ್ನೂ ಏನೂ ಆಗಿಲ್ಲ, ಆಗಕ್ ಮುಂಚೆ ಈ ಮನೆ ಬಿಟ್ಟು ನನ್ ಜೊತೆ ಬಾ. ಬರಲ್ಲ ಅಂತ ನಾನು ಹೇಳಿಲ್ಲ. ನಿಮ್ ಅಣ್ಣ ಬಂದ್ರೆ ಅವ್ರಿಗೂ ಒಂದ್ ಮಾತು ಹೇಳ್ಬಿಟ್ಟು ಹೋಗೋಣ ಅಂತ. ಇಷ್ಟಕ್ಕೂ ಅವ್ರ ಕರ್ಸಿದ್ದಕ್ಕೆ ತಾನೇ ನೀನ್ ಬಂದಿದ್ದು? ಕರ್ಸಿದ್ದಲ್ಲ, ನನ್ ಕೂಡ ಹಾಕಿದ್ದ. ನಿಮ್ ತಂದೆ ಬಿಡುಗಡೆ ಮಾಡಿಸಿ ನನ್ ಕಣ್ತರಿಸಿದಕ್ಕೆ ನಾ ಇಲ್ಲಿ ಬಂದಿದ್ದು. ನಮ್ಮ ಅಣ್ಣ ಒಬ್ಬ ಕಪಟ ಸನ್ಯಾಸಿ, ಅವನೇ ನಿನಗ್ ಬೇಕು ಅಂದ್ರೆ ಇಲ್ಲೇ ಬಿದ್ದ ಸಾಯಿ. ನಾನು ಬೇಕು ಅಂದ್ರೆ ನನ್ ಜೊತೆ ಬಾ. ಏನ್ ಹೀಗ್ ಹೇಳ್ತಿದ್ಯಾ? ನನ್ ಬದುಕಿರೋದೆ ನಿಂಗೋಸ್ಕರ. ಸರಿ, ಈಗ ನಾನು ಬಂದಾಯ್ತಲ್ಲ, ನಾನಿರೋ ಕಡೆ ನೀನ್ ಇರ್ಬೇಕು. ಬಾ ನಿನ್ ಜೊತೆ. ಧೀರಜ್, ಇವ್ರು ಹಾಕಿದ ಏಂಜಲ್ ಎಲುಬಿಗೆ ಆಸೆ ಬಿದ್ದೀಯಾ? ಇವ್ರು ಬೀಸಿದ ಬಲೆಗೆ ನೀನ್ ಕುದ್ಕೆ ನೀಡಿದೀಯಾ? ಇಲ್ಲ, ನಿನ್ ಮೋಸದ ಬಲೆಯಲ್ಲಿ ಬಂಧಿಯಾಗಿದ್ದೆ, ನನಗೆ ಸ್ವಾತಂತ್ರ್ಯ ಕೊಟ್ರು. ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ನೆಟ್ಟೆ ಬರ್ತೀಯಾ ಇಲ್ವೋ? ಹೋಗಪ್ಪ, ನಿಮ್ಮ ಅಣ್ಣ ಅಷ್ಟೊಂದು ಪ್ರೀತಿಯಿಂದ ಕರಿತಾ ಇದ್ದಾನೆ, ಹೋಗ್ಬೇಕಲ್ವಾ? ಹೋಗು. ಅವನ್ ನನಗೆ ಅಣ್ಣನೂ ಅಲ್ಲ, ನಾನು ಅವನಿಗೆ ತಮ್ಮನೂ ಅಲ್ಲ. ಹೇಳಿದ್ದು ಕೇಳಿಸ್ಲಿಲ್ವಾ? ಈಗ ಜಾಗ ಖಾಲಿ ಮಾಡು. ಅತಿಕ್ರಮ ಪ್ರವೇಶ ನಿಷೇಧಿಸಲಾಗಿದೆ. ನನ್ನ ತಮ್ಮನ್ನ ತಲೆ ಕೆಡಿಸಿ ಕೂಡ ಹಾಕಿ ಎಷ್ಟು ಸಂಚು ಮಾಡಿದ್ರು ರಕ್ತ ಸಂಬಂಧನ ಕಿತ್ತಾಕಾಗ. ಕಿತ್ಕೊಂಡು ಬಂದಾಯ್ತಲ್ಲ, ಇನ್ನೆಲ್ಲಿದೆ ನಿಮ್ಮ ರಕ್ತ ಸಂಬಂಧ? ನಿನ್ನ ತಮ್ಮ ಈಗ ನನ್ನ ಅಳಿಯ, ನನ್ನ ಮಾತೇ ಕೇಳೋದು. ನಿನ್ನ ಮಾತು ಕೇಳೋದಕ್ಕೆ ಅವನು ನಿನ್ನ ರಕ್ತ ಹಂಚ್ಕೊಂಡು ಹೋಗ್ತಿಲ್ಲ. ತಂದೆ ತಾಯಿ ಪ್ರೀತಿನ ದಾರೆ ಎರೆದು ಬೆಳೆಸಿದ್ದೀನಿ, ನೋಡ್ತಿರು ನಿನ್ನ ಕೋಟೆನ ಒಡೆದು ಹೇಗ್ ನನ್ನ ಹತ್ರ ಬರ್ತಾನೆ ಅಂತ.
ಅಣ್ಣ ಅಣ್ಣ ಅಂತ ನಾನು ಹಿಂದಿನೇ ಸುತ್ತಿದ್ದನು, ಈಗ ಈ ದುಷ್ಟ ಜೊತೆ ಸೇರಿ ನನ್ನ ಅವಮಾನ ಮಾಡ್ತಿದ್ಯಾ? ಬೇಡ ಬೇಡ, ಸುಮ್ಮನೆ ನಂಜಿತ ಬಾ. ಅಣ್ಣ ನಿನಗೋಸ್ಕರ ನಾನು ತಾನೇ ಕೊಡ್ತೀನಿ ಅಂತಿದ್ರು, ಒಂದು ಹುಡುಗಿ ಸಿಕ್ಕಿದ ತಕ್ಷಣ ಸ್ವಂತ ಅಣ್ಣನೇ ಬಿಟ್ಬಿಡ್ತೀಯಾ? ಯಾರೋ ನಿಂಗೆ ಬುದ್ಧಿ ಕಲ್ಸಿದ್ದು, ಹಾ ನನ್ನ ಬಿಟ್ಟು ಬದುಕಕ್ಕೆ ಹೇಳಿದ್ದು ಯಾರು? ಯಾರೋ ಈ ಈ ಮನೆ ಆಳಿನಾ? ಅಣ್ಣ ನನ್ನ ಮಗನಿಗೆ ನಿಲ್ಲಕ್ಕೂ ನೆಲೆ ಇರಬಾರ್ದು, ಹಾಗ ಮಾಡು. ಮನುಷ್ಯನಿಗೆ ಆಶ್ರಯ ಇಲ್ಲದೆ ನಿಶಕ್ತನಾಗಿರುವಾಗಲೇ ಹೊಡೆದಾಗ್ತದೆ. ಏನ್ ಹಂಗ್ ನೋಡ್ತೀಯ? ನಿಕ್ಕಿ ಜೊತೆ ಅವನು ಹೀಗೆ ಓಡಾಡ್ತಿರೋದು ನೋಡಿದ್ರೆ ನನ್ನ ಮೈ ಉರಿಯುತ್ತೆ ಸರ್. ಅವನಿಗೆ ನೀವು ಇಷ್ಟೊಂದು ಸದರ ಕೊಡಬಾರ್ದಿತ್ತು. ಈ ಬಡವರೇ ಇಷ್ಟು ಜೀವನವೆಲ್ಲ ಕಷ್ಟಪಟ್ಟಿರ್ತಾರಲ್ಲ, ಸ್ವಲ್ಪ ಶ್ರೀಮಂತಿಕೆ ತೋರಿಸಿದ್ರೆ ಸಾಕು, ಸುಖದಲ್ಲಿ ಮೈ ಮರೆತು ಬಿಡ್ತಾರೆ. ಆವಾಗ್ಲೇ ಅವ್ರನ್ನ ನಾಶ ಮಾಡಬೇಕು. ನಿಮ್ಮನ್ನು ಕಳಿಸಿದ್ದು ಮ್ಯಾನೇಜರ್ ಸರ್.
ಜೋರಾಯಿ ಏನಿದೆಲ್ಲ? ಕೂಲಿ ಜಾಸ್ತಿ ಕೇಳಿದಕ್ಕೆ ನಮ್ಗೆಲ್ಲ ಇಷ್ಟೊಂದು ಹಿಂಸೆ ಕೊಡ್ತಾರ ಕಣ್ಣ. ದೇವರಾಗ ಬಂದು ನಮ್ ಪ್ರಾಣ ಕಾಪಾಡಿದ್ರಿ. ನಿನಗೆ ಗೊತ್ತಲ್ಲಪ್ಪ, ಇಲ್ಲಿ ಇದೆಲ್ಲ ಮಾಮೂಲಿ ತಾನೆ. ಇನ್ನು ಮುಂದೆ ಹೀಗೆಲ್ಲ ಆಗಲ್ಲ ಜೋರಾಯಿ, ಬನ್ನಿ. ಶಾಂತಿ, ಸಹನೆ, ಸಂಯಮ ಅನ್ನೋ ಪಾಠ ನನಗೆ ಹೇಳ್ಕೊಡ್ತಾ ಇದ್ದಾನ ಅಯೋಗ್ಯ. ಇದುವರೆಗೂ ನಾನು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ ಅಂತ ಇಡೀ ಜಗತ್ಗೆ ಗೊತ್ತು. ಹೆಜ್ಜೆ ಹೆಜ್ಜೆಗೂ ಯಾಕೆ ಅಡ್ಡ ಬರ್ತಿದ್ದಾನೆ ಅಶೋಕ್? ಪಾಪ, ಇವ್ರ ಪಾಡಿಗೆ ಇವ್ರು ದೇವ್ರ ತರ ಇದ್ರು ಹಾಗಿರೋಕು ಬಿಡಲ್ಲ ಅಂತನವನು. ನೀನೇ ನೋಡ್ತಾ ಇದೆಯಲ್ಲ, ನಾನು ಏನಾದ್ರೂ ಅವನ್ ತಂಟೆಗೆ ಹೋಗಿದ್ದೀನ ಇಲ್ಲ ಯಾವತ್ತಾದ್ರೂ ಅಪ್ಪಿ ತಪ್ಪಿ ಅವನ ಹೆಸರನ್ನು ಉಚ್ಚರಿಸಿದ್ದೀನ, ನೀನೇ ಹೇಳುದಿಲ್ಲ. ಅವನೊಂಥರ ಕಾಡು ಪ್ರಾಣಿ, ಕಾಡಿನಲ್ಲಿ ಬೆಳೆದಿರೋ ಹುಲಿಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಹೇಗ್ ಗೊತ್ತಾಗುತ್ತೆ? ಎದುರುಗ್ ಬಂದವರು ಅಮೃತಾನೆ ಕೊಡಕ್ ಬಂದ್ರು, ಎದುರು ಬಿಡೋದು ಒಂದೇ ಗೊತ್ತಿರೋದು. ನೀನ್ ಯಾರು, ನಿನ್ ಬ್ಯಾಕ್ ಗ್ರೌಂಡ್ ಏನು ಅಂತ ಕೂಡ ವಿಚಾರಿಸ್ತೆ? ನನ್ನ ಮಗಳು ನಿನ್ನ ಇಷ್ಟಪಟ್ಟಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ಎಲ್ಲ ಆಸ್ತಿನೂ ನಿನ್ ಕೈಯಲ್ಲಿಟ್ಟು ಕೈ ಮುಗ್ದೆ. ಅದಕ್ಕೋಸ್ಕರ ನನ್ನ ಕೈಯನ್ನೇ ಕಟ್ ಮಾಡೋ ಮನೆ ಹಾಳ್ ಬುದ್ಧಿ ನಿಮ್ಮಣ್ಣನಿಗೆ. ಅವನು ನಮ್ಮಣ್ಣ ಅಲ್ಲ, ನನ್ನ ಭಾಗದ ಶತ್ರು. ಕರೆಕ್ಟ್ ಆಗಿ ಹೇಳಿದೆ. ನಿನ್ನನ್ನು ನನ್ನ ಮಗಳನ್ನು ಗುಂಡಿಟ್ ಕೊಲ್ಲಕ್ ಬಂದು ಪ್ರಾಣ ಕಾಪಾಡದೆ ಅನ್ನೋ ನಾಟಕ ಆಡಿದನೆ ಆ ದ್ರೋಹಿ. ನನ್ ಪುಣ್ಯ ಚೆನ್ನಾಗಿತ್ತು, ನೀವಿಬ್ರು ಉಳ್ಕೊಂಡ್ರಿ. ಇಲ್ಲದೆ ಹೋಗಿದ್ರೆ ನಾನು ಒಂಟಿ ಆಗ್ತಿದ್ದೆ, ಈ ಜಗತ್ತೇ ಶೂನ್ಯ ಆಗಿ ಹೋಗ್ತಾ ಇತ್ತು. ಅದಕ್ಕೆ ಹೇಳೋದು, ಹುಟ್ಟುವಾಗ ಮಕ್ಕಳು, ಬೆಳೆಯುವಾಗ ದಾಯಾದಿಗಳು ಅಂತ. ಒಟ್ಟಾರೆ ನೀನ್ ಏಳಿಗೆ ಆಗ್ತಾ ಇರೋದು ಅವನಿಗಿಷ್ಟ ಇಲ್ಲ, ನಿನ್ನ ಸುಖ ಅವನಿಗೆ ಬೇಕಾಗಿಲ್ಲ. ನೀನ್ ನೆಂದೇ ಆಗಿರೋದು ಅವನ್ ಹಿಡ್ಸಲ್ಲ, ಅದಕ್ಕೆ ಕಾಲ್ ಕೆರ್ಕೊಂಡು ಕಾಟ ಕೊಡ್ತಾ ಇದ್ದ. ನೋಡು ಧೀರಜ್, ನೀನು ಇಲ್ಲಿರೋದ್ರಿಂದಲೇ ಅವನು ಆಗಾಗ ಬಂದು ತೊಂದರೆ ಕೊಡ್ತಾನೆ. ಆ ಕೊಡ್ತಾನೆ ಇರ್ತಾನೆ. ಈ ಹೊಡೆದಾಟ ಬಡದಾಟ ನನಗೆ ಹಿಡ್ಸೋದಿಲ್ಲ, ನನಗೆ ಶಾಂತಿ ಬೇಕು, ನನ್ನ ಮಗಳ ಸುಖ ಬೇಕು. ಅದಕ್ಕೆ ನೀನೇ ಯಾವುದಾದ್ರೂ ದಾರಿ ನೋಡು, ಇಲ್ಲ ಅಂದ್ರೆ ನೀನು ನಮ್ಮ ಮನೆಯಿಂದ ಹೊರಟೋಗು. ಅಟ್ಲೀಸ್ಟ್ ನಾವುಗಳಾದ್ರೂ ಶಾಂತಿಯಿಂದ ಇರ್ತೀವಿ. ಒಂದ್ ಹೆಜ್ಜೆ ಮುಂದಿಟ್ರು ಇದರಲ್ಲಿರೋ ಗುಂಡು ನಿನ್ನ ಗುಂಡಿಗೆ ಸೀಳುತ್ತೆ. ನಿನ್ನ ಗುಂಡಿಗೆಲ್ಲ ಹೆದರ್ಕೊಳ್ಳೋ ಗುಂಡಿಗೆ ಅಲ್ಲ ಇದು, ಇನ್ನು ಸರಿಯಾಗಿ ರಿವಾಲ್ವರ್ ಹಿಡ್ಕೊಳಕ್ ಬರಲ್ಲ, ಆಗ್ಲೇ ಗುಂಡಾಸಕ್ ಬಂದ್ಬಿಟ್ಟ. ಬಚ್ಚ, ನನಗೇನು ಗೊತ್ತಿಲ್ಲ ಅಂತ ಹೇಳಿ ಹೇಳಿ ನನ್ನ ಹಳ್ಳಕ್ ತಳ್ತಾ ಇದೀಯಾ? ನಾನು ಶ್ರೀಮಂತ ಆಗ್ತೀನಿ ಹೊಟ್ಟೆ ಕೆಚ್ಚಿಂದ ನನ್ನ ನನ್ನ ನಿಕ್ಕಿನ ಸಾಯಿಸಕ್ ನೋಡ್ತಾ ಇದೆಯಲ್ಲ, ನೀನು ಒಬ್ಬ ಅಣ್ಣನ. ನಾನು ನಿಕ್ಕಿನ ಸಾಯಿಸದ ಪ್ರಯತ್ನ ಪಡ್ಲಿಲ್ಲ, ನಿನ್ನ ಮಾವ ಹಾಕಿದ ಒಳಸಂಚಿಗೆ ಬಲಿ ಆಗ್ತಿದ್ ನಿನ್ನ ನಾನ್ ಕಾಪಾಡ್ದೆ ಕಣೋ. ಈ ನಾಟಕ ಎಲ್ಲ ನನ್ನ ಹತ್ರ ಆಡ್ಬೇಡ, ನಿನ್ ಸ್ವಂತ ತಮ್ಮನ್ಗೆ ಮೋಸ ಮಾಡ್ತೀಯ ಅಂತ ನಾನು ತಿಳ್ಕೊಂಡೇ ಇರಲಿಲ್ಲ. ನೀನು ಹೀಗೆ ಆ ಶ್ರೀಮಂತನ ಸುಖದೇ ಕಾಯ ನಾಯ ಆಗ್ತೀಯ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಅವನು ನನ್ನ ಎದುರಿರೋಕ್ ಧೈರ್ಯ ಇಲ್ಲದೆ ನಾನೊಂದು ಸಾಯಿಸಕ್ ನಿನ್ನ ಕಳಿಸಿದಾನ? ನಾನು ನಿನಗೆ ಕೊಟ್ಟಿದ್ದೇನು ಪ್ರೇಮ, ವಾತ್ಸಲ್ಯ, ಸಂಗೀತ, ಅದನ್ನೆಲ್ಲ ಕಿತ್ತು ಬಿಸಾಡಿ ನಿನ್ನ ಕೈಗೆ ಗನ್ ಕೊಟ್ಟು ಕಳಿಸಿದಾನ? ಆಸ್ಕೌಂಡ್ರ ಗನ್ ಅವ್ರು ಕೊಟ್ಟು ಕಳಿಸಿಲ್ಲ, ನಿನ್ನನ್ನು ಸುಡಕ್ ನಾನೇ ತಂದಿದ್ದೀನಿ. ನೀನು ನನ್ನ ಸುಡ್ತೀಯ? ಸುಡೋ ಸುಡೋ. ಯಾಕೆ ಸುಮ್ಮನೆ ಬಿಟ್ಟೆ? ಕಮಾನ್ ಕಮಾನ್ ಕೇಳ್ಬೇ ಕಮಾನ್. ಅವ್ನು ನನ್ನ ಸುಖ ಶಾಂತಿನ ಕಿತ್ಕೊಂಡ ಮೇಲೆ ನಾನ್ಯಾಕೆ ಬದುಕಿರ್ಬೇಕು? ಸುಡೋ ಸುಡೋ. ಎಷ್ಟೋ ಸಲ ಸತ್ತು ಹುಟ್ಟರು ನಾನು, ನಿಮ್ಮನ್ನೆಲ್ಲ ಸುಟ್ಟು ಅಪ್ಪ ಚಿನ್ನ ಮಾಡೋವರೆಗೂ ನಾನು ಸಾಯ್ದಿಲ್ವೋ ಸಾಯ್ದಿಲ್ವೋ. ಹೊಡಿಯೋ ಹೊಡಿಯೋ. ಇಲ್ಲಿ ಇಲ್ಲಿ ಉಳಿದ್ರು ಒಂದೇ ಹೃದಯ ನೇರ ಗುಂಡಿ ನೋಡಿ. ಹೊಡಿಯೋ ಹೊಡಿಯೋ ಅಣ್ಣ. ಹೊಡಿಯೋ ಹೊಡಿಯೋ. ಕೆಲ್ಮೆ ಕೆಲ್ಮೆ ಅಣ್ಣ. ಹೊಡಿಯೋ ಹೊಡಿಯೋ. ಕಿರಿಯ ಬ್ರದರ್ ಐತೆ, ಕಮ ಕಮ ಕೆಲ್ ಕಮ. ಹೊಡಿಯೋ. ನಾನೇ ಬಂದೆ ನಾನೇ ಬಂದ ಅಂತ ಹೇಳ್ತೆ. ಹೊಡಿಯೋ ಕಮ ಕೆಲ್ಮೆ ಐಸೆ. ಸಿಡ್ಬೋಡ ಮಾಡೋ ಸಿಡ್ಬೋಡ ಕೆಲ್ಮೆ ಐಸೆ ಕೆಲ್ಮೆ. ಹೀಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಲ್ಲ, ಏನ್ ಮಾಡ್ದೆ?
ನೀನೇನು ಮಾಡಲ್ಲ ಅಂತ ಮೊದ್ಲೇ ಗೊತ್ತಿತ್ತು. ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು ಎಸ್ಟೇಟ್ನಲ್ಲಿ ನಡೆಸ್ತಾ ಇರೋ ಚಟುವಟಿಕೆಗಳ ಬಗ್ಗೆ ನನಗೆ ಮೊದ್ಲೇ ಚೆನ್ನಾಗಿ ಗೊತ್ತಿತ್ತು. ಏಯ್, ಗಂಡು ಮಕ್ಕಳಿಲ್ದಿರೋ ನಾನು ನಿನ್ನೇ ಮಗ ಅಂತ ತಿಳ್ಕೊಂಡು ಎಲ್ಲ ಸ್ವಾತಂತ್ರ್ಯ ಕೊಟ್ಟೆ. ಆದ್ರೆ ನೀನು ಹೆಗ್ಗಣದ ಹಾಗೆ ಮನೆ ಸೇರ್ಕೊಂಡು ಬಿಲಾ ಕುರಿಬೇಕು ಅಂತಿದ್ಯಾ? ಅಂಕಲ್, ನಾನಾ ನಿಕ್ಕಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ನಾನಂತದೇನು ಮಾಡಿಲ್ಲ. ನನಗೂ ನಮ್ಮ ಅಣ್ಣಂಗೂ ಯಾವ ಸಂಬಂಧನೂ ಇಲ್ಲ. ಹಾಗಾದ್ರೆ ಸಾಯ್ಸಕ್ ಹೋದವನು ಯಾಕೆ ಹಾಗೆ ಬಂದೆ? ನೋ ನೋ, ಈ ಮನೆಯಲ್ಲಿ ನಿನ್ಗಿರೋದಕ್ಕೆ ಜಾಗ ಇಲ್ಲ. ಹೊಟ್ಟೋಗು, ಗೆಟ್ ಔಟ್. ಆ ತೊಂದರೆ ನೀವು ತಗೋಬೇಡಿ ಸರ್. ಎಸ್ ಸರ್, ನಿಮ್ಮ ಎಸ್ಟೇಟ್ನಿಂದ ಕಾಫಿ ಬೀಜ ಕಳವಾಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಿ. ಎಂಕ್ವೈರಿ ಮಾಡಿದಾಗ ಗೊತ್ತಾಯ್ತು ಆ ಕಳ್ಳ ನಿಮ್ಮನೆಯಲ್ಲೇ ಇದ್ದಾನೆ ಅಂತ. ಅವನು ಬೇರೆ ಯಾರು ಅಲ್ಲ, ನಿಮ್ಮ ಬಾವಿ ಅಳಿಯ ಧೀರಜ್. ವಾಟ್? ನಾನು ಕಳ್ಳತನ ಮಾಡಿದಿನ? ನೋ, ನಾನು ಕಳ್ಳತನ ಮಾಡಿಲ್ಲ. ನನಗೇನು ಗೊತ್ತಿಲ್ಲ. ಈಗ ಹೇಳು ಅಂತ ನಿಮ್ಮ ಅಣ್ಣ ಹೇಳ್ಕೊಟ್ನ? ಇನ್ಸ್ಪೆಕ್ಟರ್, ಧೀರಜ್ ಏನು ತಪ್ಪಿಲ್ಲ, ಅವನ್ನ ಬಿಟ್ಬಿಡಿ. ಸಾರಿ ಮೇಡಮ್, ಇಂಪಾಸಿಬಲ್. ಇಷ್ಟಕ್ಕೂ ಧೀರಜ್ ಕಳ್ಳತನ ಮಾಡಿದಾನೆ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ? ಬೆಂಗಳೂರಿನಲ್ಲಿರೋ ನವೀನ್ ಸೆಟ್ಗೆ 2 ಕೋಟಿ ರೂಪಾಯಿ ಕಾಫಿ ಬೀಜನ ಕದ್ದು ಮಾರಿದಾನೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಓ ಮೈ ಗಾಡ್, ನನ್ನ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲಾಗೋಯ್ತಲ್ಲಮ್ಮ. ಮದ್ವೆ ಆದ್ಮೇಲೆ ಅಳಿಯ ಮನೆ ತೊಳಿತಾನೆ ಅಂತಾರೆ, ಆದ್ರೆ ಇವನು ಈಗ್ಲೇ ತೊಳೆದು ಬಿಟ್ನಲ್ಲಮ್ಮ. ಇನ್ಸ್ಪೆಕ್ಟ್ರೆ, ಏನ್ ನೋಡ್ತಾ ಇದ್ದೀರಾ? ಹೇಳ್ಕೊಂಡು ಹೋಗ್ರಿ. ನೋ ನೋ, ನಿಕ್ಕಿ, ನಿನಗೂ ನನ್ನ ಮೇಲೆ ನಂಬಿಕೆ ಇಲ್ವಾ? ಅನ್ನ ಹಾಕೋ ಮನೆಗೆ ಕನ್ನ ಹಾಕೋ ನೀಚನ ಅಲ್ಲ. ಪ್ಲೀಸ್ ಪ್ಲೀಸ್ ಬಿಲೀವ್ ಮೀ ನಿಕ್ಕಿ, ಪ್ಲೀಸ್. ಸರಿ ಧೀರಜ್, ಸರಿ ಸರಿ, ಪ್ಲೀಸ್ ಧೀರಜ್ ಅಂತಾನಲ್ಲ, ಪ್ಲೀಸ್ ಡ್ಯಾಡಿ, ಅವನ ಬಿಡ್ತಿ. ಪ್ಲೀಸ್ ಡ್ಯಾಡಿ, ಡ್ಯಾಡಿ ಪ್ಲೀಸ್. ಇನ್ಸ್ಪೆಕ್ಟರ್, ಯಾವ ಆಧಾರದ ಮೇಲೆ ಇವನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ? ಅದನ್ನ ಕೇಳಕ್ ನೀನ್ ಯಾರು? IGP ನ ಕಮಿಷನರ. ನ್ಯಾಯ ಕೇಳೋದಕ್ಕೆ ಸಮಾಜದಲ್ಲಿರುವ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ಹಕ್ಕಿದೆ. ಆದ್ರೆ ಕಾರಣ ಇಲ್ಲದೆ ಯಾವ ವ್ಯಕ್ತಿನೂ ಅರೆಸ್ಟ್ ಮಾಡೋ ಅಧಿಕಾರ ನಿಮಗೆ. ಕಾರಣ ಏನಯ್ಯ? ಎಸ್ಟೇಟ್ ನಲ್ಲಿ ಕಾಫಿ ಬೀಜ ಕದ್ದನ್ನ ಅರೆಸ್ಟ್ ಮಾಡೋದು ತಪ್ಪ? ಕಳ್ಳತನ ಮಾಡ್ದ? ಕಳ್ಳತನ ಮಾಡ್ದನ್ನ ಯಾವತ್ತು ಯಾರು ಸಪೋರ್ಟ್ ಮಾಡಬಾರ್ದು. ಕರ್ಕೊಂಡು ಅಣ್ಣ. ನಾನ್ ಕಳ್ಳತನ ಮಾಡ್ತೀನ? ನಾನ್ ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಣ್ಣ. ಇದೆಲ್ಲ ಇವ್ರ ಪಿತೂರಿ ಅಣ್ಣ. ಅಣ್ಣ ಅಣ್ಣ, ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿ ಬದುಕೋಕ್ ದಾರಿ ತೋರಿಸ್ಕೊಟ್ಟಿ ಅಣ್ಣ, ಮನೆ ಬಿಟ್ಟು ಹೋಗುವಾಗ ಜ್ಞಾಪಕ ಬರಲಿಲ್ವಾ? ನಮ್ಮ ಮನೆಯಿಂದ ನಿನ್ನ ಕರ್ಕೊಂಡು ಹೋಗಿ ಅವ್ರ ಮನೇಲಿ ಇರೋವಾಗ ಮಾಡಿದ್ರಲ್ಲ, ಅವಾಗ ನಿನಗೆ ಗೊತ್ತಾಗ್ಲಿಲ್ವಾ? ಇವ್ರ ಜನ ನಿನ್ನ ಸಾಯಿಸಕ್ ಬಂದಾಗ ನಾನ್ ಕಾಪಾಡೋದಕ್ಕೆ ಬಂದು ಸಾಯಿಸೋದಕ್ಕೆ ಬಂದು ಅಂತ ನಿನಗೆ ಅರ್ಥ ಆಗ್ಲಿಲ್ವಾ? ಇವ್ರು ಹೇಳಿದ್ನಲ್ಲ ಕೇಳ್ಕೊಂಡು ಇವ್ರ ಕಾರಲ್ಲಿ ಮೆರಿತಾ ಇದ್ದಾಗ ನಿನ್ ಕೈ ಗನ್ ಕೊಟ್ಟು ನನ್ನ ಸಾಯಿಸಕ್ ಕಳ್ಸಿದ್ರಲ್ಲ, ಆವತ್ತು ಇವ್ರ ಪಿತೂರಿ ಗೊತ್ತಾಗ್ಲಿಲ್ವಾ ನಾನ್ ನಿಮ್ಮ ಅಣ್ಣ ಅನ್ನೋದು ಅರ್ಥ ಆಗ್ಲಿಲ್ವಾ? ಏನ್ರಿ ಇನ್ಸ್ಪೆಕ್ಟ್ರೆ, ಇವ್ರ ಭಾಷಣ ಕೇಳ್ಕೊಂಡು ಇಲ್ಲೇ ನಿಂತ್ಬಿಟ್ರಲ್ಲ. ಹೇಳ್ಕೊಂಡೋಗಿ ಹೇಳ್ಕೊಂಡೋಗಿ. ಏಯ್ ಬಂದ್ರೋ. ಇನ್ಸ್ಪೆಕ್ಟರ್, ಕಾಫಿ ಬೀಜ ಕದ್ದ ಅಂತ ಕಂಪ್ಲೇಂಟ್ ಕೊಟ್ಟಿದ್ದು ಇವನೇ ತಾನೆ? ಇದೆಲ್ಲ ನೀನು ಇವನು ಸೇರಿ ಆಡ್ರೋ ನಾಟಕ ತಾನೆ? ಹೇಳೋ. ಹೌದು ಹೌದು, ಇವ್ರು ಹೇಳ್ತಿರೋದೆಲ್ಲ ನಿಜ. ನಾವೇ ಧೀರಜ್ನ ಸಾಯಿಸೋದಕ್ಕೆ ಜನಾನ್ ಕಳಿಸಿದ್ದು, ನಾವೇ ಇವನನ್ನ ಹೊರದಾಕಿದ್ದು, ನಿಮ್ಮಿಬ್ರನ್ನ ಬೇರೆ ಬೇರೆ ಮಾಡೋದಕ್ಕೆ ನಾವೇ ಇಷ್ಟೆಲ್ಲ ಮಾಡಿದ್ದು. ಹೇಳ್ತಿರೋದೆಲ್ಲ ನಿಜನಾ? ಹೇಳಿ ರೆಡಿ, ಹೇಳಿ. ಅಷ್ಟೇ ಅಲ್ಲಮ್ಮ, ನನ್ನ ತಮ್ಮನ ನಿನ್ನಿಂದ ದೂರ ಮಾಡಿ ಅವನ್ನ ಮುಗಿಸಿ ನಿನ್ನ ದೂರದಲ್ಲಿರೋ ಅಮೆರಿಕ ಕಳಿಸೋದಕ್ಕೂ ಪ್ಲಾನ್ ಮಾಡಿದ್ದಾರೆ. ಹೌದು, ಇಷ್ಟೆಲ್ಲ ಮಾಡ್ತಿದ್ದು ನಾನೇ. ಎಷ್ಟೇ ಪ್ರಯತ್ನ ಪಟ್ಟರು ನಿನ್ನ ಮುಗ್ಸಕ್ಕಾಗ್ಲಿಲ್ಲ. ನಿನ್ ತಮ್ಮ ಅನ್ನೋ ಅಸ್ತ್ರನ ಹಿಡಿದ್ರೆ ನೀನು ನನ್ನ ಕೆಟ್ಟದಲ್ಲಿ ಬೀಳ್ತಿ ಅಂತ ಗೊತ್ತಾಯ್ತು. ಅದಕ್ಕೆ ಈ ಅರೆಸ್ಟ್ ಮಾಡೋ ನಾಟಕನ? ಎಸ್. ಧೀರಜ್, ಧೀರಜ್.
ತಗೋ ಸೈನ್ ಮಾಡು. ಇಷ್ಟು ದಿವಸ ನಾಯ್ತರ ನಿನ್ನ ನಿಮ್ಮಪ್ಪನ್ನ ನಿನ್ನ ಮನೇನ ಯಾಕೆ ಕಾಯ್ಕೊಂಡಿದೆ ಗೊತ್ತಾ? ಒಂದಲ್ಲ ಒಂದಿನ ನಿಮ್ಮಪ್ಪ ನನಗೂ ನಿನಗೂ ಮದುವೆ ಮಾಡ್ತಾನೆ ಅಂತ, ಹಾಗೆ ಈ ಇಡೀ ಆಸ್ತಿ ನಂದಾಗಿದ್ದೆ ಅಂತ. ಆದ್ರೆ ಈಗ ನಿಮ್ಮಪ್ಪ ನಿನ್ನ ಮದುವೆನ ಬೇರೆಯವನ ಜೊತೆ ಮಾಡಿ ಅಮೆರಿಕಾ ಕಳಿಸ್ತಾನ. ಅಂದ್ರೆ ನೀನ್ ಅಮೆರಿಕಾಗೆ, ನಾನು ಫುಟ್ಪಾತ್ಗೆ. ಇಷ್ಟು ದಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾದಿದ್ದ ಆಸ್ತಿ ಬೇರೆಯವ್ರ ಪಾಲಾಗೋದಕ್ಕೆ ನಾನು ಬಿಡೋದಿಲ್ಲ. ನಾನು ನಿನಗೇನು ಮಾಡಲ್ಲ, ನೀನು ನನಗೆ ಬೇಡ. ನನಗೆ ಬೇಕಾಗಿರೋದು ಕೇವಲ ನಿನ್ನ ಆಸ್ತಿ ಅಷ್ಟೇ. ಸೊ ಈಗ ಈ ಪೇಪರ್ಗೆ ಸೈನ್ ಮಾಡು, ಆಮೇಲೆ ನಿನ್ ಧೀರೋ ಜೊತೆ ಬೇಕಾದ್ರೂ ಹೋಗು, ಯಾವನ್ ಜೊತೆ ಬೇಕಾದ್ರೂ ಹೋಗು. ಐ ಡೋಂಟ್ ಇಂಟರ್ಫಿಯರ್. ಕಮ್ ಆನ್ ಸೈನ್. ಶರತ್ ಬರಬೇಕು ಬರಬೇಕು. ಮಿಸ್ಟರ್ ಪುರುಷೋತ್ತಮ್ ಕಾಳೆವಾರ್, ನೀವಿಲ್ಲಿ ಬಂದೇ ಬರ್ತೀರಾ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಎಷ್ಟೇ ಆದ್ರೂ ನೀವು ನಮ್ಮ ಗುರುಗಳಲ್ವೇ, ಎಷ್ಟೊಂದು ಕೆಲಸಗಳನ್ನ ನಾವು ಒಟ್ಟಿಗೆ ಮಾಡಿದ್ದೀವಿ, ಎಷ್ಟು ಜನರನ್ನ ಒಟ್ಟಿಗೆ ಸಾಯಿಸಿದೀವಿ, ಅದೆಷ್ಟು ಹೆಣ್ಮಕ್ಳನ್ನ ಬೀದಿ ಪಾಲ್ ಮಾಡಿದ್ದೀವಿ, ಅದೆಷ್ಟೋ ಸಂಸಾರಗಳನ್ನ ಹಾ ಮಾಡಿದ್ದೀವಿ. ಇಷ್ಟೊಂದು ಕೆಲಸ ಮಾಡಿಸ್ತವಂಗೆ ಬೇರೆ ಯಾರು ಲೆಕ್ಕಕ್ಕಿಲ್ಲ ಇರಬಹುದು, ಆದ್ರೆ ನಿನ್ನ ಗರಡಿಲ ಪಳಗಿರೋ ಈ ಶರತ್ ಮುಂದೆ ನಿನ್ನ ಆಟ ಏನು ನಡೆಯಲ್ಲ. ನಿನ್ನ ಕಾಲ ಮುಗಿದೋಯ್ತು. ಏನಂದೆ? ನನ್ನ ಕಾಲ ಮುಗಿದೋಯ್ತಾ? ಏನು ಹೆದರ್ಕೋ ಬೇಡ, ನಾನಿದ್ದೀನಿ ಬಾ. ನಿಂತ್ಕೋ. Thank you.
ಇಲ್ಲ ಕಾಳವ, ಇಲ್ಲ ನಾನ್ ನಿನ್ನ ಕೊಲ್ಲೋದಿಲ್ಲ. ನಿನ್ನ ಕೊಲ್ಲೋದೇ ಆಗಿದ್ರೆ ಯಾವತ್ತೋ ಕೊಲ್ಲಬಹುದಾಗಿತ್ತು. ನಿನಗೆ ಇಷ್ಟೊಂದು ಪ್ರೀತಿ ಮರ್ಯಾದೆ ತೋರಿಸೋ ಜನರ ಮುಂದೆ ನೀನ್ ಎಂತ ಹಲ್ಕಾ ಮನುಷ್ಯ ಅಂತ ತೋರಿಸದೆ ಮುಖ್ಯ ಆಗಿತ್ತು. ಅದಕ್ಕೆ ನೀನಾಗಿ ನಿನ್ನ ವೇಷ ಅಂತ ತೆಗೆಯುವಾಗ ಮಾಡಿದೆ. ಪ್ರೀತಿ ಪ್ರೇಮದ ಅರ್ಥ ಗೊತ್ತಿದ್ರು ನಿನಗೆ. ಪ್ರೀತಿಗೆ ಎಷ್ಟೊಂದು ಕನಸುಗಳಿವೆ, ಎಷ್ಟೊಂದು ಬಣ್ಣಗಳಿವೆ, ಎಷ್ಟು ಆಳ ಇದೆ ಅಂತ ತೋರಿಸ್ಬೇಕಾಗಿತ್ತು. ಅದಕ್ಕೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ ನಿನ್ನ ಮಗಳು ನಿನ್ನ ಮುಖ ಕೂಡ ನೋಡೋದಕ್ಕೆ ಇಷ್ಟಪಡ್ತಾ ಇರೋ ಹಾಗೆ ಮಾಡಿದೆ. ದೇವರಿಗಿಂತ ಹೆಚ್ಚಾಗಿ ಭಯಭಕ್ತಿ ತೋರಿಸೋ ಜನ ನಾಳೆಯಿಂದ ನಿನ್ನ ಬೀದಿ ಬೀದಿಯಲ್ಲಿ ಕ್ಯಾಕರಿಸಿ ಹೋಗಿದ್ದಾರೆ. ಇಷ್ಟೆಲ್ಲ ಕಳ್ಕೊಂಡ ಮೇಲೂ ನೀನು ಬದುಕಿತ್ತು ಸತ್ತಂಗೆ. ನಾಳೆಯಿಂದ ಪ್ರತಿದಿನ ಸಾಯ್ತೀಯ, ಒಂದೊಂದು ಕ್ಷಣನೂ ಸಾಯ್ತಾನೆ ಇರ್ತೀಯ. ಇದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾ? ಇಲ್ಲ, ಚಿತ್ರವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ RSV ಮೀಡಿಯಾ ವಿಷನ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.